ஆரிய சேலஞ்சர்ஸ் பார்க்கூரின் ஆரம்பிக் ஆட்டுகாரு ಅಲ್ಲಿ ಶೀಘ್ರಗತಿಯಲ್ಲಿ ಅಂಕಣ ಪ್ರವೇಶವನ್ನು ಪಡ್ಕೊಳ್ಳಿ ಅನ್ನೋದನ್ನು ತಿಳಿಸ್ತಾ ಟೂರ್ನಮೆಂಟಿನ ವೀಕ್ಷಣೆಯಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾ ಪ್ರೇಕ್ಷಕ ಮಿತ್ರರಿಗೆ ಕೂಡ ಮತ್ತೊಮ್ಮೆ ಆತ್ಮೀಯಾದ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದಾವೆ. ಕುಂದಾಪುರ ಟ್ರೋಫಿಯ ಪರವಾಗಿ ಅಲ್ಲಿ ಆರ್ಯ ಚಾಲೆಂಜರ್ಸಿನ 12 ಆಟಗಾರರು ಇಲ್ಲಿ ಬರಬೇಕು. ಆರ್ಯ ಚಾಲೆಂಜರ್ಸಿನ 12 ಆಟಗಾರರನ್ನು ಕಳಿಸ್ಕೊಡಿ. ಅಲ್ತಾಪ್ ಕೊಡಿ, ಪ್ರಶಾಂತ ಪ್ರಭುಗಳು ಜೊತೆಗಾಗಿ ಶರತ್ ಕುಂಬಾಸಿಯವರ ಒಂದು ಸಾರಥ್ಯದಲ್ಲಿ ಸಾಗ್ತಾ ಇರತಕ್ಕಂಥ ಮತ್ತೊಂದು ದಾಖಲೆ ಪಂದ್ಯಾಟ ಎರಡನೇ ದಿನದಲ್ಲಿ ಮುಂದುವರಿಕೆಯನ್ನು ಕೂಡ ಪಡ್ಕೊಳ್ತಾ ಇದೆ. ಟೆನಿಸ್ ಬಾಲ್ ವಿಚಾರಕ್ಕೆ ಬಂದರೆ ನಮ್ಮ ಪ್ರಭುಗಳು ಪ್ರಶಾಂತ್ ಅಣ್ಣ ಬಹಳಷ್ಟು ಒಂದು ಟೂರ್ನಮೆಂಟ್ಗಳಲ್ಲಿ ನಿರ್ಣಾಯಕನಾಗಿ ಕಾರ್ಯವನ್ನು ನಿರ್ವಹಿಸಿ ಬಹುಶಃ ಇವತ್ತಿನ ದಿನ ಇಲ್ಲಿ ಕುಂದಾಪುರದ ಗಾಂಧಿ ಮೈದಾನದಲ್ಲಿ ಮೂರು ಜನ ಸೇರಿ ಒಂದು ವ್ಯವಸ್ಥಿತ ಟೂರ್ನಮೆಂಟ್ ಅನ್ನು ಕೂಡ ನಡೆಸ್ತಾ ಇದ್ದಾರೆ ಕುಂದಾಪುರ ಟ್ರೋಫಿಯಾಗಿ. ಅದೇ ರೀತಿ ಒಂದು ಟೂರ್ನಮೆಂಟಿನ ವೀಕ್ಷಣೆಯಲ್ಲಿದ್ದಾರೆ. ಬಹುಶಃ ಟೆನಿಸ್ ಬಾಲ್ ವಿಚಾರಕ್ಕೆ ಬಂದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಟೂರ್ನಮೆಂಟ್ಗಳಲ್ಲಿ ಸ್ಕೋರರ್ ಆಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಶ್ರೀಕಾಂತ್ ಆಚಾರ್ ನೇರಂಬಳ್ಳಿ ಅವರು ಕೂಡ ಒಂದು ಟೂರ್ನಮೆಂಟಿನ ವೀಕ್ಷಣೆಯಲ್ಲಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾವೆ. ಅಲ್ಲಿ ಆರ್ಯ ಚಾಲೆಂಜರ್ಸ್ 12th ಪ್ಲೇಯರ್ ಅನ್ನು ಕಳಿಸ್ಕೊಡಿ. ಅಲ್ಲಿ ಸುಶಾಂತ್ ಹಾಗೇನೆ ರೀತು ಆರಂಭಿಕ ಆಟಗಾರರು ಮೊದಲ ಚೆಂಡು ತನ್ನ ಮೂಲಕ ಈಗ ಮೊದಲ ಚೆಂಡಿನಲ್ಲಿಗ ಸುಶಾಂತ್ ವಿಕೆಟ್ ನೆಲ ಕೊಡ್ತಾ ಇದೆ. ಆರಂಭಿಕ ಹುದ್ದರಿಗ ಲೆಗ್ ಬಿಫೋರ್ ದಿ ವಿಕೆಟ್ ಮುಖಾಂತರವಾಗಿ ಮೊದಲ ಎಸ್ಎಸ್ ಅನ್ನು ಈಗ ಸಸಿಕ್ ನಾಗರಾಜ್ ಪಡ್ಕೊಳ್ತಾ ಇದ್ದಾನೆ ಜಾನ್ಸನ್ನಿನ ಪರವಾಗಿ. ಮೊದಲ ಚೆಂಡಿನಲ್ಲಿಗ ಆಘಾತವನ್ನು ಕಂಡುಕೊಳ್ತಾ ಇದೆ. ಮೊದಲ ಸಕ್ಸಸ್ ಅನ್ನು ಈಗ ಸಸಿಕ್ ನಾಗರಾಜ್ ಬೆಂಗಳೂರು ಪಡ್ಕೊಳ್ತಾ ಇದ್ದಾನೆ. ಬಹುಶಃ ಟೆನಿಸ್ ಬಾಲ್ ವಿಚಾರಕ್ಕೆ ಬಂದ್ರೆ ಬಹಳಷ್ಟು ಟೂರ್ನಮೆಂಟ್ಗಳಲ್ಲಿ ಮ್ಯಾನ್ ಆಫ್ ದಿ ಸಿರೀಸ್ ರೂಪದಲ್ಲಿ ಟೂ ವೀಲರ್ ಬೈಕ್ ಅನ್ನು ಪಡ್ಕೊಂಡಿರ್ತಕ್ಕಂಥ ರಾಜ್ಯದ ಪ್ರತಿಷ್ಠಿತ ಆಟಗಾರ ಸಸಿಕ್ ನಾಗರಾಜ್ ಬೆಂಗಳೂರು ಇವತ್ತಿನ ದಿನ ಜಾನ್ಸನ್ ಪರವಾಗಿ ಆಡ್ತಾ ಇರ್ತಕ್ಕಂಥ ಆಟಗಾರ ಮೊದಲ ಎಸ್ಎಸ್ ಅನ್ನು ಪಡ್ಕೊಳ್ತಾ ಇದ್ದಾನೆ. ಈಗ ಹೊಸ ದಾಂಡಿಗ ಅಲ್ಲಿ ಬ್ಯಾಟ್ಸ್ಮನ್ ಹೊಸ ದಾಂಡಿಗ ಗೌರವ್ ಎರಡನೇ ಬಾರಿ ಈ ಬಾರಿ ಗೌರವ್ ಅಂತ ಚೆಂಡು ತಟ್ಟಿ ಮುಟ್ಟಿ ಹೊಡುವಂತ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಓಚಗಳಿಗೆ ಅವಕಾಶವನ್ನು ಮಾಡಿಕೊಟ್ರು. ಅಭಿ ಕೋಟ ಈಗ ಚೆಂಡನ್ನು ಅಡ್ಡಾಯಿಸ್ತಾ ಇದ್ದಾರೆ. ಇನ್ನಿಂಗ್ಸ್ ಆರಂಭವನ್ನು ಪಡ್ಕೊಳ್ತಾ ಇದೆ ಆರ್ಯ ಚಾಲೆಂಜರ್ಸ್. ಬಾರ್ಕುರಿಯ ತಂಡಗ ಮೊದಲ ಓಟವನ್ನು ದಾಖಲಿಸ್ತಾ ಇದೆ. ಲಾಸ್ ಆಫ್ ಒನ್ ವಿಕೆಟ್ ಮುಖಾಂತರವಾಗಿ ಈ ಬಾರಿ ಎಸ್ ಅಂತ ಚೆಂಡು ಈಗ ರಿವರ್ಸ್ ಶಾಟ್ ದಾಖಲಿಸಬಲ್ಲಂತ ಪ್ರಯತ್ನವನ್ನು ನಡೆಸಿದ್ರು. ತನ್ನ ಮೂಲಕ ಈಗ ಅಲ್ಬಾಡಿಯ ರಂಜು ಈಗ ಚೆಂಡನ್ನು ಅಡ್ಡಾಯಿಸಿದ್ರು. ಎರಡು ಓಟಗಳಿಗೆ ಮತ್ತೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ ಕುಂದಾಪುರದ ಗಾಂಧಿ ಮೈದಾನದ ಎರಡು ಎಸ್ಎಸ್ಸಿ ತಂಡಗಳೀಗ ಕುಂದಾಪುರ ಟ್ರೋಫಿಯ ಎರಡನೇ ದಿನದ ಮೊದಲ ಹೋರಾಟವನ್ನು ಮುಂದುವರಿಸ್ತಾ ಇದೆ. ಆರ್ಯ ಚಾಲೆಂಜರ್ಸ್ ಬಾರ್ಕುರಿ ತಂಡ ಜಾನ್ಸನ್ ವಿರುದ್ಧವಾಗಿ ನಾಲ್ಕನೇ ಬಾರಿ
ಈ ನಡುವೆ ಔಟರ್ ಆಗಿರ್ತಕ್ಕಂಥ ಚೆಂಡು ತನ್ನ ಮೂಲಕ ಈಗ ಮತ್ತೆ ಜಸ್ವಂತ ಹೆಮ್ಮಾಡಿ ಈಗ ಚೆಂಡನ್ನು ಅಡ್ಡಾಯಿಸಿದ್ರು. ಏಳು ಓಟಗಳಿಗೆ ಮತ್ತೆ ಅವಕಾಶವನ್ನು ಮಾಡಿ ಕೊಡ್ತಾ ಇದ್ದಾರೆ. ಬಹುಶಃ ಆರಂಭಿಕ ಚೆಂಡಿನಲ್ಲಿ ವಿಕೆಟ್ ಅನ್ನು ಕೀಳುವ ಹಂತದಲ್ಲಿ ಮೊದಲ ಸಕ್ಸಸ್ ಅನ್ನು ಕಂಡಿರ್ತಕ್ಕಂತ ಸ್ವಸ್ತಿಕ್ ನಾಗರಾಜ್ ಬಹಳಷ್ಟು ಒಂದು ಉತ್ತಮ ರೀತಿಯ ಹೆಸಗಾರಿಕೆಯನ್ನು ತೋರ್ಪಡಿಸ್ತಾ ಇದ್ದಾನೆ. ಈ ನಡುವೆ ಐದಕ್ಕೆ ಮೊದಲ ಹೋದ್ದಾರಿ ಆಘಾತವನ್ನು ಕಂಡುಕೊಳ್ಳುತ್ತಾ ಇದ್ದಾರೆ ಚಾಲೆಂಜರ್ಸ್ ಬಾರ್ಕೂರಿನ ತಂಡ. ರಿವರ್ಸ್ ಶಾಟ್ ದಾಖಲಿಸಬಲ್ಲಂತ ಪ್ರಯತ್ನ ಈಗ ನೆಟ್ಟ ಹೊಡೆತಗಳಿಗೆ ಅವಕಾಶ ಮಾಡಿಕೊಟ್ಟರು. ತನ್ನ ಮೂಲಕ ಬಾಲ್ಸೋದು ಉತ್ತಮ ರೀತಿಯ ಕ್ಷೇತ್ರರಕ್ಷಣೆಯನ್ನು ಪಡ್ಕೊಳ್ತಾ ಇದ್ದಾರೆ. ನಡುವೆ ಎರಡು ಓಟಗಳಿಗೆ ಮತ್ತೆ ಅವಕಾಶವನ್ನ ಇಲ್ಲಿ ಒಂದು ಸ್ಪೆಂಡರ್ ಬೈಕ್ ಅನ್ನ ಯುವಜನ ಕ್ರೀಡಾ ಇಲಾಖೆ ಎದುರುಗಡೆ ಇಟ್ಟಿದ್ದಾರೆ. ದಯವಿಟ್ಟು ಅದನ್ನು ಅಲ್ಲಿಂದ ತೆರವುಗೊಳಿಸಿ ಈ ನಡುವೆ ಈಗ ಮತ್ತೆ ಅಂತಿಮ ಹಂತದಲ್ಲಿ ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಬಹಳಷ್ಟು ಒಂದು ಉತ್ತಮ ರೀತಿಯ ಮೊದಲ ಓವರ್ನಲ್ಲಿ ಏಳಕ್ಕೆ ಒಂದು. ಬಹುಶಃ ಡಿಸೆಂಬರ್ ತಿಂಗಳಲ್ಲಿ ಮತ್ತೊಂದು ಹಗಲು ರಾತ್ರಿಯ ಪಂದ್ಯಾಟವನ್ನು ಜಾನ್ಸನ್ ಪ್ರೀಮಿಯರ್ ಲೀಗ್ ಆಗಿ ರವೀಂದ್ರ ಹೆಗಡೆ ಅವರೊಂದು ಸಾರ್ವತ್ಯದಲ್ಲಿ ಬಹುಶಃ ಇದೇ ಒಂದು ಅಂಗಳದಲ್ಲಿ ಸಾಗ್ತದೆ. ತರುವಾಯ ಶ್ರೀಕಾಂತ್ ಆಚಾರ್ ನರಂಬಳಿಯವರ ಸಾರಥ್ಯದಲ್ಲಿ ವಿಶ್ವಕರ್ಮ ಕ್ರಿಕೆಟರ್ಸ್ ಕುಂದಾಪುರದ ತಂಡ 50,011 ಮೂರು ದಿನದ ಹಗಲಿನ ಪಂದ್ಯಾಟವಾಗಿ ವಿಶ್ವಕರ್ಮ ಟ್ರೋಫಿಯನ್ನು ಕೂಡ ನಡೆಸ್ತಾರೆ. ಅದೇ ರೀತಿ ಒಂದು ಟೂರ್ನಮೆಂಟಿನ ವೀಕ್ಷಣೆಯಲ್ಲಿದ್ದಾರೆ ರಾಜ ಜಾನ್ಸನ್ ನ ಪಕ್ಕ ಅಭಿಮಾನಿಯಾಗಿರ್ತಕ್ಕಂಥ ರಾಜ ಅವರು ಒಂದು ಟೂರ್ನಮೆಂಟಿನ ವೀಕ್ಷಣೆಯಲ್ಲಿದ್ದಾರೆ. ರಾಜ ಅವರ ಒಂದು ಟೂರ್ನಮೆಂಟ್ಗೆ ಆಗಮಿಸಿದ್ದಕ್ಕಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ವಯಸ್ಸ ಎರಡನೇವರೆಗಾಗಿ ಹೆಮ್ಮಾಡಿಯ ಜಸ್ವಂತ ಜಾನ್ಸನ್ ಪರವಾಗಿ ಮೊದಲ ಹಂತದಲ್ಲಿ ಏಳಕ್ಕೆ ತಲುಪ್ತಾ ಇರ್ತಕ್ಕಂಥ ಒಂದು ಹೋದ್ದಾರಿ ಆಘಾತವನ್ನ ಆರ್ಯ ಚಾಲೆಂಜರ್ಸ್ ಕಳ್ಕೊಳ್ತಾ ಇದೆ. ಈ ನಡುವೆ ಜಸ್ವಂತ ಸತ್ತ ಚೆಂಡು ತನ್ನ ಮೂಲಕ ಮೊದಲ ಬಿಗ್ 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 ಸಿಕ್ಸ್ ಆ ರೋಚದ ಸೇರ್ಪಡೆ. ಈಗ ಮೊದಲ ಸಿಕ್ಸರ್ ಗೌರವ ದಾಖಲಿಸ್ತಾ ಇದ್ದಾನೆ. ಆ ರೋಚಗಳಿಗೆ ಜಸ್ವಂತ ಅವಕಾಶವನ್ನು ಮಾಡಿಕೊಟ್ರು. ಬಹುಶಃ ಬಹಳಷ್ಟು ಒಂದು ಉತ್ತಮ ರೀತಿಯ ಆಚಮನ ಈಗ ಮೊದಲ ಸಿಕ್ಸರ್ ಮುಖಾಂತರವಾಗಿ ಯಾರೇ ಚಾಲೆಂಜರ್ಸ್ ಇನ ಮೊತ್ತ 13ಕ್ಕೆ ತಲುಪ್ತಾ ಇದೆ. ಲಾಸ್ ಆಫ್ ಒಂದು ವಿಕೆಟ್ ಮುಖಾಂತರವಾಗಿ ಎರಡನೇ ಚೆಂಡಿಗಾಗಿ ಮತ್ತೆ ಈ ನಡುವೆ ಈಗ ಮತ್ತೆ ಬ್ಯಾಕಪ್ ಕೈಕೊಡ್ತಾ ಇದೆ. ಎರಡನೇ ಓಟವನ್ನು ಯಶಸ್ವಿಯಾಗಿ ದಾಖಲಿಸ್ತಾ ಇದ್ದಾರೆ. ಹದಿನೈದು ಓಟವನ್ನು ದಾಖಲಿಸ್ತಾ ಇದ್ದಾರೆ. ಕುಂದಾಪುರ ಟ್ರೋಫಿಯ ಒಂದು ರಾಜ್ಯ ಮಟ್ಟದ ಪ್ರತಿಷ್ಠಿತ ಪಂದ್ಯಾಟ ಕೂಡ ಒಂದು ಕುಂದಾಪುರದ ಅಂಗಳದಲ್ಲಿ ಎರಡನೇ ದಿನದಲ್ಲಿ ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ. ನಾಳೆ ದಿನ ಕ್ವಾರ್ಟರ್ ಫೈನಲ್ ಪಂದ್ಯಾಟ ಸೆಮಿಫೈನಲ್ ಪಂದ್ಯಾಟ ತರುವಾಯ ಕುಂದಾಪುರ ಟ್ರೋಫಿಯ ಗ್ರ್ಯಾಂಡ್ ಫಿನಾಲೆ ಪಂದ್ಯಾಟಗಳು ನಾಳೆ ದಿನ ಕೂಡ ಸಾಗ್ತದೆ. ಈಗ ಮತ್ತೆ ಓಚುಗಳಿಗೆ ಜಸ್ವಂತ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಜಾನ್ಸನ್ ಪರವಾಗಿ ಬಹಳಷ್ಟು ಪಂದ್ಯಾಟವನ್ನು ಆಡಿರ್ತಕ್ಕಂಥ
ಭಾಗದ ಇನ್ನೋರ್ವ ಜನಪ್ರಿಯ ಸಗಾರ ಕೂಡ ನಾಲ್ಕನೇ ಬಾರಿಯ ಸಂತ ಚಂಡೇಗ ಬಾಲಷ್ಟು ಬರುತ್ತೆ ಹೊಡೆತ ಲಾಂಗ್ ಆಫ್ ಸಿಬಾರ ಕೆಲ ಕಮೈಸ್ತಾ ಇದೆ ಸಿಕ್ಸರ್ ತರುವಾಯ ನೋ ಬಾಲ್ ಈ ಒಂದು ಹಂತದಲ್ಲಿ ನೋ ಬಾಲ್ಗೆ ಸಿಕ್ಸರ್ ದಾಖಲಿಸಿದ್ರು ಏಳು ಓಟುಗಳಿಗೆ ಅವಕಾಶವನ್ನು ಮಾಡಿಕೊಟ್ರು ಈಗ ಮತ್ತೆ ಫ್ರೀ ಹಿಟ್ ನ ಚೆಂಡು ಕೂಡ ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ ಆರಂಭಿಕ ಓವರ್ ನಲ್ಲಿ ಸಸಿಕ್ ನಾಗರಾಜ್ ಕೇವಲ ಏಳು ಓಟುಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಈಗ ಜಸ್ವಂತ ಬಹಳಷ್ಟು ಓಟುಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾನೆ ಎರಡು ಸಿಕ್ಸರ್ ಇವಾಗ್ಲೇ ಈ ಒಂದು ಓವರ್ ನಲ್ಲಿ ಬಿಟ್ಕೊಡ್ತಾ ಇರ್ತಕ್ಕಂತ ಬೌಲರ್ ಇಪ್ಪತ್ತ ಎರಡಕ್ಕೆ ತಲುಪ್ತಾ ಇದೆ ಫ್ರೀ ಹಿಟ್ ನ ಚೆಂಡು ಕೂಡ ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ ಉತ್ತಮ ರೀತಿಯ ಸಾ ಓಚುಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಚುಕ್ಕಿಯ ಸಾ ಡಾಟ್ ಬಾಲ್ ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ ಬಿಸುವಂತ ಪ್ರಯತ್ನವನ್ನು ನಡೆಸಿದ್ರು ಮತ್ತೆ ಲಾಂಗ್ ಆಫ್ ಮೇಲ್ಭಾಗದಲ್ಲಿ ಒಂದು ಓಚುಗಳಿಗೆ ಅವಕಾಶವನ್ನು ಮಾಡಿಕೊಟ್ರು ಜಸ್ವಂತ ಅಂತಿಮ ಹಂತದಲ್ಲೀಗ ಇಪ್ಪತ್ತ ಮೂರಕ್ಕೆ ತಲುಪ್ತಾ ಇದೆ ಇವಾಗಲೇ ಹದಿನಾರು ಓಚವನ್ನ ಒಂದು ಓವರ್ ನಲ್ಲಿ ಬಿಟ್ಕೊಡ್ತಾ ಇರ್ತಕ್ಕಂಥ ಬೌಲರ್ ಅಂತಿಮ ಚಂಡೀಗ ರೈಸಿಂಗ್ ಡೆಲಿವರಿಗೆ ಅವಕಾಶವನ್ನು ಮಾಡಿಕೊಟ್ಟರು ಒಂದು ಜಾಣಮಯಸವನ್ನು ತೋರ್ಪಡಿಸ್ತಾ ಇದ್ದಾರೆ ಮೊದಲ ಓವರ್ಗಳ ಮುಕ್ತಾಯ ಹಂತದಲ್ಲಿ ಏಳು ಓಟವನ್ನು ಕಂಡಿರ್ತಕ್ಕಂಥ ಆರ್ಯ ಚಾಲೆಂಜರ್ಸ್ ಬಾರ್ಕೂರಿನ ತಂಡ ಎರಡು ಓವರ್ಗಳ ಮುಕ್ತಾಯದ ಬಳಿಕ ಇಪ್ಪತ್ತ ಮೂರು ಓಟವನ್ನು ದಾಖಲಿಸ್ತಾ ಇದೆ ಎಂಡ್ ಆಫ್ ದಿ ಓವರ್ ನಂಬರ್ ಟು ಸ್ಕೋರ್ ಮೋಜಾನ್ 23 ಲಾಸ್ ಆಫ್ ಒನ್ ವಿಕೆಟ್ ಅದೇ ರೀತಿ ಒಂದು ಟೂರ್ನಮೆಂಟಿನ ವೀಕ್ಷಣೆಯಲ್ಲಿದ್ದಾರೆ ಒಂದು ಟೂರ್ನಮೆಂಟ್ಗೆ ಆಗಮಿಸ್ತಾ ಇರ್ತಕ್ಕಂಥ ಶ್ವೇತ ಮೇಘರಾಜ್ ಶೆಟ್ಟಿ ಆಲೂರು ಅವರನ್ನ ಕುಂದಾಪುರ ಟ್ರೋಫಿಯ ಪರವಾಗಿ ಆತ್ಮೀಯವಾಗಿ ಆದರಣೀಯವಾಗಿ ಸ್ವಾಗತಿಸ್ತಾ ಇದ್ದಾವೆ ಸರ್ ದಯವಿಟ್ಟು ವೇದಿಕೆ ಮೇಲ್ಭಾಗಕ್ಕೆ ಬನ್ನಿ ಒಂದು ಮುಖ್ಯ ವೇದಿಕೆಯಲ್ಲಿ ಪಂದ್ಯಾಕೂಟವನ್ನು ವೀಕ್ಷಣೆ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದಾವೆ ಮೂರನೇ ಓವರ್ಗಾಗಿ ಮತ್ತೆ ಸಸಿಕ ನಾಗರಾಜ ಮೊದಲ ಹಂತದಲ್ಲಿ ಈಗ ಬಹಳಷ್ಟು ಒಂದು ಉತ್ತಮ ರೀತಿ ಆಟವನ್ನ ರೀತು ಜೊತೆಗಾಗಿ ಗೌತಮ್ಮ ಎರಡು ಸಿಕ್ಸರ್ ಸಹಿತವಾಗಿ ಇವಾಗ್ಲೇ ಗೌರವ್ ಹದಿನಾರು ಓಟವನ್ನು ದಾಖಲಿಸಿರ್ತಕ್ಕಂಥ ಆಟಗಾರ ಅದೇ ರೀತಿ ಒಂದು ಟೂರ್ನಮೆಂಟ್ಗೆ ಆಗಮಿಸಿರ್ತಕ್ಕಂಥ ಅನೂಪ ವಿಠಲ್ವಾಡಿ ಅವರಿಗೆ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾವೆ ಈ ನಡುವೆ ಈಗ ಬಹಳಷ್ಟು ಉತ್ತಮ ರೀತಿಯ ಕ್ಷೇತ್ರಕ್ಷಣ ತನ್ಮೂಲಕ ಈಗ ರನ್ಔಟ್ನ ಮುಖಾಂತರವಾಗಿ ಹೆದ್ದಾರಿ ಆಘಾತವನ್ನು ಕಂಡುಕೊಳ್ತಾ ಇದೆ ಆರಂಭಿಕ ಹಂತದಲ್ಲಿ ಈಗ ಮೊದಲ ಚೆಂಡಿನಲ್ಲಿ ಒಂದು ಕ್ಷೇತ್ರಕ್ಷಣ ಕಂಡರೂ ಕೂಡ ಈಗ ರನ್ಔಟ್ನ ಮುಖಾಂತರವಾಗಿ ಹೆದ್ದಾರಿ ಆಘಾತವನ್ನು ಕಂಡುಕೊಳ್ತಾ ಇದೆ ರೀತು ವಿಕೆಟ್ ಅನ್ನು ಒಪ್ಪಿಸ್ತಾ ಇರ್ತಕ್ಕಂಥ ಆಟಗಾರ ಈಗ ಹೊಸ ದಾಂಡಿಗ ಮಾರ್ಕ್ ಮಹೇಶ ಇನ್ನೋರ್ವ ಟೆನಿಸ್ ವಲ್ಲ ಸವ್ಯಸಾಚಿ ಆಟಗಾರ ಅದೇ ರೀತಿ ಒಂದು ಮುಖ್ಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ವೇತಾ ಮೇಘರಾಜ್ ಶೆಟ್ಟಿ ಅವರಿಗೆ ಈ ಒಂದು ಟೂರ್ನಮೆಂಟಿನ ಆಯೋಜಕರಲ್ಲಿ ಓರ್ವರಾಗಿರ್ತಕ್ಕಂಥ ಶರತ್ ಕುಂಬಾಶಿ ಅವರನ್ನು ಒಂದು ಪುಷ್ಪವನ್ನು ನೀಡಿ ಅವರನ್ನ ಸ್ವಾಗತಿಸಬೇಕು
ಎರಡನ ಬಾರಿ ಎಸ್ಸಂತ ಚೆಂಡಿಗೆ ಮತ್ತೆ ಬೀಸುವಂತ ಪ್ರಯತ್ನಗಳ ನಡುವೆ ಬಹಳಷ್ಟು ಒಂದು ಉತ್ತಮ ರೀತಿಯ ಆಚಮನ ಒಂದು ಹಂತದಲ್ಲಿ ಗೌರವ್ ದಾಖಲಿಸ್ತಾ ಇದ್ದಾನೆ. ತಂಡದ ಮೊತ್ತ ಈಗ ಆರ್ ಜೆ ಚಾಲೆಂಜರ್ಸ್ ಬಾರ್ಕೂರಿನ ತಂಡ 24 ಚವನ ದಾಖಲಿಸ್ತಾ ಇದೆ ಕುಂದಾಪುರ ಟ್ರೋಫಿಯಲ್ಲಿ. ಮಾರ್ಕಸ್ ಅಂತ ಚೆಂಡು ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಗುಟ್ಟದ ಹಿಂಭಾಗದಲ್ಲಿ ಸಚಿನ್ ಮಹಾದೇವ, ಇನ್ನೋರ್ವ ಯಶಸ್ಸಿನ ಆಚಗಾರ ಕೂಡ. ಮುಂದಿನ ಪಂದ್ಯಾಟ, ಈ ಒಂದು ಪಂದ್ಯಾಟವನ್ನು ಆಡ್ತಾ ಇರ್ತಕ್ಕಂಥ ವಿಜೇತ ತಂಡ ಲಕ್ಕಿ ಸ್ಟಾರ್ ಕೋಡಿಯನ್ನು ಎದುರಿಸಬೇಕಾಗ್ತದೆ. ರೈಸಿಂಗ್ ಡೆಲವರಿಗೆ ಅವಕಾಶ ಮಾಡಿಕೊಟ್ಟರು. ರಿವರ್ಸ್ ಶಾಟ್ ದಾಖಲಿಸಬಲ್ಲಂತ ಪ್ರಯತ್ನ ಓಚಗಳಿಗೆ. ಮತ್ತೆ ಸ್ವಸ್ತಿಕ್ ನಾಗರಾಜ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಬಹಳಷ್ಟು ಒಂದು ಉತ್ತಮ ರೀತಿಯ ಎಸ್ಸಗಾರಿಕೆಯನ್ನು ತೋರ್ಪಡಿಸ್ತಾ ಇದ್ದಾನೆ. ಎಸ್ಎಸ್ಸಿನ ಆರಂಭಿಕ ಓವರ್ನಲ್ಲಿ ಕೇವಲ 7 ಓಚಗಳಿಗೆ ಅವಕಾಶವನ್ನು ನೀಡಿರ್ತಕ್ಕಂಥ ಬೌಲರ್ ಕೂಡ ಬೀಸುವಂತ ಪ್ರಯತ್ನವನ್ನು ನಡೆಸಿದ್ರು. ಪುಲ್ ಮಾಡೋ ಹಂತದಲ್ಲಿ ಮತ್ತೆ ಅಶ್ವಿಕ ಕ್ಷೇತ್ರಕ್ಷಣ ವಿಫಲನ ಕಂಡುಕೊಳ್ತಾ ಇರ್ತಕ್ಕಂಥ ಈ ಭಾಗದ ಇನ್ನೋರ್ವ ಜನಪ್ರಿಯ ಕ್ರಿಕೆಟಿಗ. ಇಪ್ಪತ್ತ 25 ಹೋದ್ದಾರಿ ಆಘಾತವನ್ನು ಕಂಡುಕೊಳ್ತಾ ಇದೆ. ಅಂತಿಮ ಚೆಂಡು ಬಹಳಷ್ಟು ಒಂದು ಉತ್ತಮ ರೀತಿಯ ಕ್ಷೇತ್ರಕ್ಷಣನ ಪಡ್ಕೊಳ್ತಾ ಇದ್ದಾರೆ. ನಡುವೆ ಈಗ ಅಂತಿಮ ಚೆಂಡಿನಲ್ಲಿ ಸಸ್ಸಿಕ್ ನಾಗರಾಜ್ ಒಂದೋಟಗಳಿಗೆ ಅವಕಾಶವನ್ನು ಮಾಡಿಕೊಟ್ರು. ಎಂಡ್ ಆಫ್ ದಿ ಓವರ್ ನಂಬರ್ 3 ಸ್ಕೋರ್ ಮೋಸನ್ 26 ಲಾಸ್ ಆಫ್ 2 ವಿಕೆಟ್. ಮೂರು ದಿನಗಳ ಕಾಲ ಸಾಗ್ತಾ ಇರ್ತಕ್ಕಂಥ ವ್ಯವಸ್ಥಿತ ಹಗಲಿನ ಕುಂದಾಪುರ ಟ್ರೋಫಿ ಬಹುಶಃ ನಾಳೆಯ ದಿನ ಕ್ವಾರ್ಟರ್ ಫೈನಲ್ ಪಂದ್ಯಾಟ, ಸೆಮಿಫೈನಲ್ ಪಂದ್ಯಾಟ, ತರುವಾಯ ಗ್ರ್ಯಾಂಡ್ ಫಿನಾಲೆಯ ತರುವಾಯ ಸಮಾರೋಪ ಸಮಾರಂಭ ಒಂದು ಕಾರ್ಯಕ್ರಮ ಇರ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಂಗವಿಕಲರಿಗೆ ವೀಲ್ ಚೇರ್ ಅನ್ನು ವಿತರಣೆ ಮಾಡಲಾಗ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡಲಾಗ್ತದೆ. ಬಡ ಕುಟುಂಬಗಳಿಗೆ ರೇಷನ್ ಕಿಟ್ ಅನ್ನು ನೀಡಿ ಬಡ ಅನಾರೋಗ್ಯ ಪೀಡಿತರಿಗೆ ಚಿಕಿತ್ಸಾ ವೆಚ್ಚವನ್ನು ಕೂಡ ಕುಂದಾಪುರ ಟ್ರೋಫಿ ಮುಖಾಂತರವಾಗಿ ಒಂದು ಸಮಾರೋಪ ಸಮಾರಂಭದಲ್ಲಿ ನೀಡಿ ಗೌರವಿಸಲಾಗ್ತದೆ. ಬಹುಶಃ ಒಂದು ಟೂರ್ನಮೆಂಟ್ ಜಯಿಸುವಂತ ತಂಡ 100,00,000 ನಗದಿನ ಜೊತೆಗಾಗಿ ಕುಂದಾಪುರ ಟ್ರೋಫಿಯನ್ನು ಪಡ್ಕೊಳ್ತಾರೆ. ರನ್ನರ್ಸ್ ಆಫ್ ರೂಪದಲ್ಲಿ 50,000 ಜೊತೆಗಾಗಿ ಮ್ಯಾನ್ ಆಫ್ ದಿ ಸಿರೀಸ್ ಪ್ರಶಸ್ತಿಯನ್ನು ಪಡ್ಕೊಳ್ಳುವಂತ ಆಟಗಾರನಿಗೆ ಗೋಲ್ಡ್ ರಿಂಗ್ ಅನ್ನು ನೀಡಿ ಕೂಡ ಗೌರವಿಸಲಾಗ್ತದೆ. ಈ ನಡುವೆ ಈಗ ಬಿರುಸಿನ ಹೊಡೆತ, ಮೊದಲ ಚೆಂಡಿನಲ್ಲಿ ಈಗ ಸಿಕ್ಸ್ ಸಚಿನ್ ಮಹಾದೇವಿಗೆ. ಆರಂಭಿಕ ಚೆಂಡಿನಲ್ಲಿ ಮೊದಲ ಸಿಕ್ಸರ್ ಅನ್ನು ಬಿಟ್ಕೊಡ್ತಾ ಇದ್ದಾನೆ ಆರ್ಯ ಚಾಲೆಂಜರ್ಸ್ನ. ಎರಡನೇ ಸಿಕ್ಸರ್ ಕೂಡ ಸೇರ್ಪಡನ ಕಂಡ್ರೆ ತಂಡದ ಮೊತ್ತ 33 ತಲುಪ್ತಾ ಇದೆ. ಈ ನಡುವೆ ಈಗ ಮತ್ತೆ ನೋ ಬಾಲ್, ಅತಿರಿಕ್ತದ ಓಟಗಳ ಒಂದು ಹಂತದಲ್ಲಿ ಆರ್ಯ ಚಾಲೆಂಜರ್ಸಿನ ಪರವಾಗಿ ಬರ್ತಾ ಇದೆ. ಬಹುಶಃ ಈಗ ಫ್ರೀಟ್ನ ಚೆಂಡು ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ. ಮಾರ್ಕ್ ಮಹೇಶ ಶೈಕರಣನ ಪಡ್ಕೊಂಡ್ರೆ ಗೌರವ್ ಈಗ ನಾನ್ ಶೈಕರಣ ಪಡ್ಕೊಳ್ತಾ ಇರ್ತಕ್ಕಂಥ ಆಟಗಾರ. ಓಟಗಳಿಗೆ ಮತ್ತೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಡಾಟರ್ ಡೆಲಿವರಿ ಮುಂದುವರಿಕೆಯನ್ನು ಪಡ್ಕೊಳ್ತಾ ಇದೆ. ಹಿಂದಿನ ಚೆಂಡಿನಲ್ಲಿ ಸಿಕ್ಸರ್ ಬಿಟ್ಕೊಟ್ಟಿರ್ತಕ್ಕಂಥ ಸಚಿನ್ ಮಹಾದೇವ ಈಗ ಬಹಳಷ್ಟು ಒಂದು ಉತ್ತಮ ರೀತಿಯ ಒಂದು ಡಾಟರ್ ಡೆಲಿವರಿಯನ್ನು ಮುಂದುವರಿಸ್ತಾ ಇದ್ದಾನೆ. ಓಟಗಳಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಜಾನ್ಸನ್ ವರ್ಸಸ್ ಆರ್ಯ ಚಾಲೆಂಜರ್ಸ್ ಬಾರ್ಕುನ ತಂಡ
ಕುಂದಾಪುರ ಟ್ರೋಫಿಯ ಮಧ್ಯಾಹ್ನದಲ್ಲಿ ಸಂಜೆ ವೇಳೆ ಒಂದು ಪಂದ್ಯಾಟವನ್ನು ಆಡ್ತಾ ಇದೆ ಕುಂದಾಪುರ ಟ್ರೋಫಿಯಲ್ಲಿ. ಈ ನಡುವೆ ಮಾರ್ಕಿಗೆ ಸಂತ ಚೆಂಡು, ಮಿಡ್ ವಿಕೆಟ್ ಸೀಮಾರೇಖೆ, ಹೊರ ಭಾಗವನ್ನು ಕಮಿಸಾದಾಗ ಮತ್ತೊಂದು ಬಿರುಸಿನ ಬಿಗ್ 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 ಸಿಕ್ಸರ್, ಈಗ ರೋಟದ ಸೇಪಡೆ. ಬೀಸುವಂತ ಪ್ರಯತ್ನದ ಹಂತದಲ್ಲಿ ಈಗ ಮತ್ತೆ ಅಶ್ವಿಕ ಕ್ಷೇತ್ರರಕ್ಷಣೆಯನ್ನು ಪಡ್ಕೊಳ್ತಾ ಇದ್ದಾರೆ. ಮಾರ್ಕ್ ಒಂದು ಓಟವನ್ನು ದಾಖಲಿಸ್ತಾ ಇದ್ದಾನೆ. ತಂಡದ ಮೊತ್ತ 41 ತಲುಪ್ತಾ ಇದೆ. ಎರಡು ಹೋದ್ದಾರಿ ಆಘಾತವನ್ನು ಕಂಡುಕೊಳ್ತಾ ಇದೆ. ಐದನೇ ಬಾರಿಯ ಸಂತ ಚೆಂಡು ಈಗ ಬಹಳಷ್ಟೊಂದು ಉತ್ತಮ ರೀತಿಯ ಸಾ ಈ ನಡುವೆ ಎರಡನೇ ಓಟವನ್ನು ದಾಖಲಿಸುವಂತ ಪ್ರಯತ್ನ. ನಡುವೆ ಈಗ ಎರಡು ಅಂಪೈರ್ಗೆ ನಿರ್ಣಯಗಳು ಬರ್ತಾ ಇದೆ, ಯಾವ ರೀತಿ ಪುರಸ್ಕಾರಗಳು ಬರ್ತಾ ಇದೆ ಅಂತ ಕಾದು ನೋಡಬೇಕಾಗಿದೆ. ಬಹಳಷ್ಟು ಒಂದು ಉತ್ತಮ ರೀತಿಯ ಕ್ಷೇತ್ರರಕ್ಷಣೆ ಅಂತಿಮ ಹಂತದಲ್ಲಿ ನಡೆಸುವಂತ ಪ್ರಯತ್ನದ ನಡುವೆ ಯಾವ ರೀತಿ ಪುರಸ್ಕಾರಗಳು ಬರ್ತಾ ಇದೆ ಅಂತ ಕಾದು ನೋಡಬೇಕಾಗಿದೆ. ಅಣ್ಣ ಅಲ್ಲಿ ಪ್ರಾಕ್ಟೀಸ್ ಮಾಡಬೇಡಿ, ಯಾಕಂದರೆ ಇಲ್ಲಿ ಒಂದು ವ್ಯವಸ್ಥಿತ ಪಂದ್ಯಾಟ. ಇಲ್ಲಿ ಕುಂದಾಪುರ ಟ್ರೋಫಿ ಮುಂದುವರಿಕೆಯನ್ನು ಪಡ್ಕೊಂಡ್ರೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ ಎನ್ನುವುದನ್ನು ತಿಳಿಸ್ತಾ ಇದ್ದಾರೆ. ಈ ನಡುವೆ ನಾಟ್ಔಟ್ ಎನ್ನುವ ಸೂಚನೆ ಬರ್ತಾ ಇದೆ. ಒಂದು ಹೊಚ್ಚಗಳಿಗೆ ಎರಡು ಹೊಚ್ಚಗಳಿಗೆ ಅವಕಾಶವನ್ನು ಮಾಡಿಕೊಟ್ರು. 43 ತಲುಪ್ತಾ ಇದೆ. ಈ ನಡುವೆ ಈಗ ಬೀಸುವಂತ ಪ್ರಯತ್ನವನ್ನು ನಡೆಸಿದ್ರು. ಸ್ಕ್ವಾರ್ ಲಾಗ್ ಸೀಮಾರೇಖೆ ಅಂಚಿನಲ್ಲಿ ಅಂತಿಮ ಹಂತದಲ್ಲಿ ಈಗ ಗೌರವ ವಿಕೆಟ್ನ ಒಪ್ಪಿಸ್ತಾ ಇದ್ದಾನೆ. ಬಹಳಷ್ಟು ಓಟಗಳಿಗೆ ಅವಕಾಶವನ್ನ ನೀಡಿರ್ತಕ್ಕಂತ ಸಚಿನ್ ಮಹಾದೇವ್ ಅಂತಿಮ ಚೆಂಡಿನಲ್ಲಿ ವಿಕೆಟ್ ಅನ್ನು ಪಡ್ಕೊಂಡ್ರು. ಈಗ ಮುಕ್ತಾಯ ಕಂಡಿರ್ತಕ್ಕಂತ 4 ಮುಕ್ತಾಯದ ಬಳಿಕ 43-3. ಎಂಡ್ ಆಫ್ ದಿ ಓವರ್ ನಂಬರ್ 4, ಸ್ಕೋರ್ ಮೋಸನ್ 43, ಲಾಸ್ ಆಫ್ 3 ವಿಕೆಟ್. ಈಗ ಅಂತಿಮ ಓವರ್ಗಾಗಿ
ಹೊಸ ಬೌಲರ್ ಅಭಿ ಕೋಟ ಅವರನ್ನ ಪರಿಚಯಿಸುವ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಪಂದ್ಯವನ್ನು ಆರಂಭಿಸಬೇಕು ಜಾನ್ಸನ್ ಆಟಗಾರರು. ಎರಡು ಎಸ್ ಎಸ್ ಸಿ ತಂಡಗಳು ಬಹುಶಃ ಮೊದಲ ಹೋರಾಟವನ್ನು ಈಗ ಕುಂದಾಪುರ ಟ್ರೋಫಿಯಲ್ಲಿ ನಡೆಸ್ತಾ ಇದೆ. ನಾಳೆ ದಿನ ಕ್ವಾರ್ಟರ್ ಫೈನಲ್ ಪಂದ್ಯಾಟ, ಸೆಮಿಫೈನಲ್ ಪಂದ್ಯಾಟ, ತರುವಾಯ ಕುಂದಾಪುರ ಟ್ರೋಫಿಯ ಗ್ರ್ಯಾಂಡ್ ಫಿನಾಲೆಯ ಫೈನಲ್ ಹೋರಾಟಗಳು ಕೂಡ ಸಾಗ್ತದೆ. ತರುವಾಯ ಸಮಾರೋಪ ಸಮಾರಂಭಗಳು ಕೂಡ ಈ ಒಂದು ಕುಂದಾಪುರ ಟ್ರೋಫಿಯ ಮುಖ್ಯ ವೇದಿಕೆಯಲ್ಲಿ ಕೂಡ ಸಾಗ್ತದೆ. ಈಗ ಅಂತಿಮವರಿಗಾಗಿ ಅಭಿಕೋಟ ಮೊದಲ ಚೆಂಡು ಲೋವರ್ ಫೀಲ್ಡರ್ ಚೆಲುವರಿಗೆ ಅವಕಾಶ ಮಾಡಿಕೊಟ್ರು. ಕ್ಷೇತ್ರರಕ್ಷಣೆ ಮತ್ತೆ ಕೈ ಹಿಡಿತಾ ಇಲ್ಲ, ಕ್ಷೇತ್ರರಕ್ಷಣೆಯಲ್ಲಿ ಎಡವಟ್ಟನ ಮಾಡಿಕೊಳ್ತಾ ಇದ್ದಾರೆ. ಎಡೋಟಗಳಿಗೆ ಮತ್ತೆ ಮಾರ್ಕ್ ಎಡೋಟವನ್ನು ಪಡ್ಕೊಳ್ತಾ ಇದ್ದಾರೆ. 45 ತಲುಪ್ತಾ ಇದೆ ಜಾನ್ಸ ಓರ್ಸ ಸಾರಿಯ ಚಾಲೆಂಜರ್ಸ್ ಬಂದು ಆಟವನ್ನು ಆಡ್ತಾ ಇದೆ. ಎರಡನೇ ಬಾರಿಯ ಸಂತ ಚೆಂಡು ತನ್ಮೂಲಕ ಸೀಮಾರೇಖೆ ಹೊರ ಭಾಗವನ್ನು ಗಮನಿಸ್ತಾ ಇದೀಗ ಸಿಕ್ಸರ್ ಆ ರೋಟದ ಸೇರ್ಪಡೆ. ಬಹಳಷ್ಟು ಒಂದು ಉತ್ತಮ ರೀತಿ ಆಟವನ್ನ ಈಗ ಮಾರ್ಕ್ ಮಹೇಶ ಮೂರು ಸಿಕ್ಸರ್ ಇವಾಗಲೇ ದಾಖಲಿಸಿರ್ತಕ್ಕಂತ ಆಟಗಾರ ಒಂದು ಇನ್ನಿಂಗ್ಸ್ ಅಲ್ಲಿ. ಬಹುಶಃ ಆರಂಭಿ ಕೋರ್ನಲ್ಲಿ ಸಸಿಕ್ ನಾಗರಾಜ್ ಬಹಳಷ್ಟು ಒಂದು ಉತ್ತಮ ರೀತಿ ಎರಡು ಓವರ್ಗಳ ಕೋಟವನ್ನು ಮುಗಿಸಿದ್ರು ಕೂಡ ಬಹಳಷ್ಟು ಓಟಗಳಿಗೆ ಜಸ್ವಂತ್ ಹಾಗೇನೆ ಸಚಿನ್ ಮಾದೇವ್ ಅವಕಾಶವನ್ನು ಮಾಡಿಕೊಟ್ರು. ಲೋಕರ್ ಚೆಂಡಿಗೆ ಅವಕಾಶವನ್ನು ಮಾಡಿಕೊಟ್ರು. ಕ್ಷೇತ್ರ ರಕ್ಷಣೆಯನ್ನು ಪಡ್ಕೊಳ್ತಾ ಇದ್ದಾರೆ. ಮಾರ್ಕ್ ಮಹೇಶ ಒಂದು ಓಟವನ್ನು ದಾಖಲಿಸ್ತಾ ಇದ್ದಾರೆ. ಆರ್ಯ ಚಾಲೆಂಜರ್ಸ್ ಮಾರ್ಕರು 52 ತಲುಪ್ತಾ ಇದೆ. ಆರಂಭಿಕ ಚೆಂಡಿನಲ್ಲಿ ವಿಕೆಟ್ ಅನ್ನ ನೀಡಿದ್ರು ಕೂಡ ಬಹಳಷ್ಟು ಒಂದು ಉತ್ತಮ ರೀತಿ ಆಟಗಳು ಬಹುಶಃ ಆರ್ಯ ಚಾಲೆಂಜರ್ಸ್ನ ದಾಂಡಿಗರ ಪರವಾಗಿ ಬರ್ತಾ ಇದೆ. ನಾಲ್ಕನೇ ಬಾರಿ ಈ ನಡುವೆ ಈಗ ಫುಲ್ ಮಾಡುವಂತ ಪ್ರಯತ್ನವನ್ನು ನಡೆಸಿದ್ರು. ಸೀಮಾರ ಕ್ಯಾಂಚಿನಲ್ಲಿ ಈಗ ಸೂರಜ್ ಬೇಳೂರು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಟೆನಿಸ್ ಬಾಲ್ ನಲ್ಲಿ ಬಹಳಷ್ಟು ಒಂದು ಉತ್ತಮ ರೀತಿಯ ಆಟವನ್ನ ದಾಖಲಿಸ್ತಾ ಇರ್ತಕ್ಕಂಥ ಈ ಭಾಗದ ಇನ್ನೋರ್ವ ಜನಪ್ರಿಯ ಕ್ರಿಕೆಟಿಗ ಕೂಡ ಈ ನಡುವೆ ಈಗ ವಿಕೆಟ್ ನಲಕೊಳ್ತಾ ಇದೆ. ಹೊಸ ದಾಂಡಿಗನ ಎಂಟ್ರಿಯನ್ನು ಕೂಡ ಕಂಡುಕೊಳ್ತಾ ಇದೆ. ಹೊಸ ದಾಂಡಿಗ ಜಯಂತ ಬಳಕೂರು ಜಯಂತನಿಗೆ ಸಂತ ಚೆಂಡು. ಈಗ ರನೌಟ್ ಮುಖಾಂತರವಾಗಿ ಮತ್ತೆ ಜಯಂತನ ವಿಕೆಟ್ ನೆಲ ಕೊಳ್ತಾ ಇದೆ. ಹುದ್ದರಿ ಆಘಾತವನ್ನು ಕಂಡುಕೊಳ್ತಾ ಇದೆ. ಈಗ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಅನ್ನ ಕಳ್ಕೊಳ್ತಾ ಇದೆ. ಈ ಒಂದು ಹಂತದಲ್ಲಿ ಈಗ
ಮೊದಲ ಸೆಷನ್ ಅಂತಿಮ ಚೆಂಡಿಗಾಗಿ ಈ ನಡುವೆ ಈಗ ಬೀಸುವಂತ ಪ್ರಯತ್ನವನ್ನು ನಡೆಸಿದ್ರು. ಅಂತಿಮ ಚೆಂಡಿನಲ್ಲಿ ಈಗ ಮಾರ್ಕ್ ಮಹೇಶ ವಿಕೆಟನ್ನು ಒಪ್ಪಿಸ್ತಾ ಇದ್ದಾನೆ. ಬಹಳಷ್ಟು ಒಂದು ಉತ್ತಮ ರೀತಿಯ ಒಂದು ಸಿಕ್ಸರ್ ನೀಡಿದ್ರು ಕೂಡ ಅಂತಿಮ ಹಂತದಲ್ಲಿ ಬಹಳಷ್ಟು ಒಂದು ಅಂತಿಮ ಹಂತದಲ್ಲಿ ಈಗ ಮತ್ತೆ ಹೋದ್ದಾರಿ ಆಘಾತವನ್ನು ಕಂಡುಕೊಳ್ತಾ ಇದೆ. ಈಗ ಮೊದಲ ಸೆಷನ್ ಮುಕ್ತಾಯದ ಬಳಿಕ ಕಣದ ಮೊತ್ತ 52 ಓಟವನ್ನು ಈಗ ಆರ್ಯ ಚಾಲೆಂಜರ್ಸ್ ಬಾರ್ಕುರ ತಂಡ ದಾಖಲಿಸ್ತಾ ಇದೆ. 53 ಒಂದು ಟಾರ್ಗೆಟ್ ಅನ್ನು ಈಗ ಜಾನ್ಸನ್ ಆಟಗಾರರಿಗೆ ನಿಗದಿಪಡಿಸ್ತಾ ಇದೆ. ಬಹುಶಃ 30 ಚೆಂಡು 53 ಒಂದು ಟಾರ್ಗೆಟ್ ಅನ್ನು ಬೆನ್ನಟ್ಟಬೇಕಾಗಿದೆ. ಬಹಳಷ್ಟು ಒಂದು ಎಸ್ ಎಸ್ ಯು ಆಟಗಾರನನ್ನು ಒಳಗೊಂಡಿರ್ತಕ್ಕಂಥ ಈ ಭಾಗದ ಬಹುಶಃ ಟೆನಿಸ್ ಒನ್ನಲ್ಲೇ ಬಹಳಷ್ಟು 500 ಮಿಕ್ಕಿ ಪ್ರಶಸ್ತಿಯನ್ನು ಜಯಿಸಿರ್ತಕ್ಕಂಥ ಈ ಭಾಗದ ಒಂದು ಜನಪ್ರಿಯ ತಂಡ ಕೂಡ ಜಾನ್ಸನ್ ಯಾವ ರೀತಿ ಈ ಒಂದು ಟಾರ್ಗೆಟ್ ಅನ್ನು ಚೇಸಿಂಗ್ ಮಾಡ್ತಾರಂತ ಕಾದು ನೋಡಬೇಕಾಗಿದೆ. ಇಲ್ಲಿ 2ನೇ ಸೆಷನ್ ಆರಂಭಿಕ ಹಂತವನ್ನು ಕಂಡ್ರೆ ಮತ್ತೆ ವೀಕ್ಷಕನಲ್ಲಿ ಬದಲಾವಣೆ. ಮುಂದಿನ ಹಂತಕ್ಕಾಗಿ ಶಿವನಾರಾಯಣ್ ಐತಾಳ್ ಕೋಟವನ್ನು ಮತ್ತೆ ಪರಿಚಯಿಸ್ತಾ ಇದ್ದಾವೆ. ಧನ್ಯವಾದಗಳು ಪ್ರವೀಣ್ ಮಾರ್ಗೋಲಿ. newsell.com ಅರ್ಪಿಸ್ತಾ ಇರುವಂತಹ ಕುಂದಾಪುರ ಟ್ರೋಫಿ 2024 ಯಶಸ್ವಿ ಪಂದ್ಯಾಟದ 2ನೇ ದಿನವನ್ನು ಕಂಡುಕೊಳ್ತಾ ಇದೆ. ಕ್ರಿಕೆಟಿಗ ಹಾಗೂ ಸಂಘಟಕ ಅಲ್ತಾಫ್ ಕೋಡಿ, ಯುವ ವೀಕ್ಷಕರಣಗಾರ ಶರತ್ ಕುಂಬಾಶಿ, ನಿರ್ಣಾಯಕ ಪ್ರಶಾಂತ್ ಪ್ರಭು ಇವರೆಲ್ಲರ ಸಾರಾಥ್ಯದಲ್ಲಿ ಈ ಒಂದು ಪಂದ್ಯಾಟ ಇಲ್ಲಿ ಸಾಗ್ತಾ ಇದೆ. ಮೂರು ದಿವಸಗಳ ಕ್ರಿಕೆಟ್ ಹಬ್ಬ, ಕ್ರಿಕೆಟ್ ಜಾತ್ರೆ, ಕ್ರಿಕೆಟ್ ಕಲಾವ, ಕ್ರಿಕೆಟ್ ಹಂಗಾಮ ಕುಂದಾಪುರದ ಗಾಂಧಿ ಮೈದಾನದಲ್ಲಿ ಕ್ರಿಕೆಟಿನ ಕಾಶಿಯಲ್ಲಿ ನಡೀತಾ ಇದೆ. ಕ್ರಿಕ್ಸ್ ಈ ಪಂದ್ಯಾಟದ ನೇರ ಲೈವ್ ಅಪ್ಡೇಟ್ ಅನ್ನು ಮಾಡ್ತಾ ಇದೆ. ಬಹಳಷ್ಟು ಕ್ರಿಕೆಟ್ ಪಂದ್ಯಾಟಗಳು ಮುಂದಿನ ದಿನಗಳಲ್ಲಿ ಕಂಡುಕೊಳ್ಳಿಕ್ಕಿದೆ. 9:00 ರಾಜ ಅಲೆಯೂರು ಸಾರಥ್ಯದಲ್ಲಿ ಆಕಾಶ್ ಅಲೆಯೂರ ಟ್ರೋಫಿ ಪಂದ್ಯಾಟ ಬೀಡನಗುಡ್ಡೆ ಅಂಕಣದಲ್ಲಿ ಸಾಗಲಿಕ್ಕಿದೆ. 16, 17, 18 ಕಡಲ್ ಫಿಶ್ ಟ್ರೋಫಿ 500,000 ನಗದು ಬಹುಮಾನ. ರಾಷ್ಟ್ರೀಯ ಪ್ರಮುಖ ತಂಡಗಳು ಈ ಪಂದ್ಯಾಟವನ್ನು ಕಂಡುಕೊಳ್ತಾ ಇದ್ರೆ ಇನ್ನೊಂದೆಡೆಯಲ್ಲಿ ಪಿನ್ಕೋಡ್ ಮಾದರಿಯ ಪಂದ್ಯಾಟ ಕೂಡ ನಡೆಯಲಿಕ್ಕಿದೆ. ಮೊದಲ ಬಹುಮಾನ 500,000,
ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಭವನ 300,000 ಹಾಗೂ ಆಕರ್ಷಕ ಟ್ರೋಫಿ. ಇದು ಪಡುಬಿದ್ರಲ್ಲಿ ಚೇತನ್ ಪಡುಬಿದ್ರೆ ಸಾರಥ್ಯದಲ್ಲಿ ನಡೀತದೆ. 23-24 ಮಗವೀರ ಬಾಂಧವರ ಒಂದು ಪಂದ್ಯಕೂಟ, ಮಗವೀರ ಸುವರ್ಣ ಟ್ರೋಫಿ. 50ನೇ ವರ್ಷದ ಶುಭಾಚರಣೆಯಲ್ಲಿ ಬೆಂಗಳೂರಿನ ಅಂಕಣದಲ್ಲಿ ಈ ಪಂದ್ಯಾಟ ಹಗಲು ರಾತ್ರಿಯಾಗಿ ನಡೀತದೆ. ಹಾಗೂ ನವೆಂಬರ್ ಮಾಸ ಅಂತಿಮ ಹಂತದಲ್ಲಿ 28-29-31 ಶಾಮನೂರು ಟ್ರೋಫಿ ದಾವಣಗೆರೆಯಲ್ಲಿ ವಿಶ್ವಕಪ್ ಟೆನಿಸ್ ಬಾಲಿನ ವರ್ಲ್ಡ್ ಕಪ್ ಜೆಪಿ ಸಾರಥ್ಯದಲ್ಲಿ ನಡೀತದೆ. ಐವತ್ತಮೂರರ ಟಾರ್ಗೆಟ್ ಚೇಸ್ ಮಾಡೋ ಪ್ರಯತ್ನದಲ್ಲಿ ಜಾನ್ಸನ್, ಜಾನ್ಸನ್ ವರ್ಸಸ್ ಆರ್ಯ ಚಾಲೆಂಜರ್ಸ್ ಬಾರ್ಕೂರ್, ಹೆಗ್ಡೆ ವರ್ಸಸ್ ಗಡಿಯಾರ್. ಎಸಗಾರಿಕೆ ಭಾಗದಲ್ಲಿ ಮಾರ್ಕ್ ಒಂದೆಡೆ ಸ್ವಸ್ತಿಕ್, ಇನ್ನೊಂದೆಡೆ ಸಚಿನ್. ಈ ಒಂದು ಪಂದ್ಯದ ವಿಜೇತರು ಲಕ್ಕಿ ಸ್ಟಾರ್ ಅನ್ನು ಎದುರಿಸಲಿಕ್ಕಿದ್ದಾರೆ. ಮತ್ತೆ ಎಸಗಾರಿಕೆ ಭಾಗದಲ್ಲಿ ಮಾರ್ಕ್ ಸ್ವಸ್ತಿಕ್ ನಾಗರಾಜ್ಗೆ. ಮತ್ತೆ ಉತ್ತಮರತೆ ಸತ ಬೀಸುವ ಪ್ರಯತ್ನ ಸಫಲತೆಯನ್ನು ಕಾಣ್ತಾ ಇಲ್ಲ. 53 ಒಂದು ಬೃಹತ್ ಗುರಿ. 5 ಓವರ್ಗಳ ಮುಂದೆ 53, ಪ್ರತಿ ಓವರ್ಗೆ 11 ಓಟ ಗಳಿಸಲೇಬೇಕಾದ ಅನಿವಾರ್ಯತೆ ಅವಶ್ಯಕತೆ ಕೂಡ. ಮತ್ತೆ ಎಸಗಾರಿಕೆ ಭಾಗದಲ್ಲಿ ಮಾರ್ ಸ್ವಲ್ಪ ಕ್ಷೇತ್ರ ಕ್ಷಣದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ತಾ ಇದೆ. ಇತರ ಮಧ್ಯೆ ಲೋವರ್ ಫೀಲ್ಡರ್ಸ್ ಆಗಿ ಬಿದ್ದ ಚೆಂಡು ಸ್ಕ್ವೇರ್ ಲೆಗ್ ವಿಭಾಗದಲ್ಲಿ ಕ್ಯಾಚ್ ಆಗೋ ಸಾಧ್ಯತೆ, ಕ್ಯಾಚ್ ಕೈ ಚೆಲ್ತಾ ಇದ್ದಾರೆ. ಸ್ವಸ್ತಿಕ್ಗೆ ಜೀವಾಧಾರ ಲಭಿಸ್ತಾ ಇದೆ. ನೀಳ ಕಾಳದ ಕ್ಷೇತ್ರ ರಕ್ಷಕ ಬಹಳಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅಂತಿಮ ಹಂತದಲ್ಲಿ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ರು. ಭರ್ಜರಿ ಸಿಕ್ಸರ್ ದಾಖಲಿಸಿದ ಗೌರವ್ ಇಲ್ಲಿ ಸ್ವಲ್ಪ ಮಟ್ಟಿಗೆ ತನ್ನ ಕ್ಷೇತ್ರ ರಕ್ಷಣೆಯಲ್ಲಿ ಚ್ಯುತಿ ತಂದುಕೊಳ್ತಾ ಇದ್ದಾನೆ. ಸ್ವಸ್ತಿಕೆ ಮೊದಲ ಜೀವದಾನ, ಈ ಜೀವದಾನ ವರದಾನ ಆಗಿ ಕನ್ವರ್ಟ್ ಮಾಡ್ತಾನ, ಕಾದು ನೋಡಬೇಕಾಗಿದೆ. ಮತ್ತೆ ಮಾರ್ಕ್ ಈತನ ಬಿರುಸಿನ ಹೊಡೆತ ಬಿಡುಗಡೆ ಭಾಗದಲ್ಲಿ ಮೊದಲ ಸಿಕ್ಸರ್ ಸ್ವಸ್ತಿಕ್ ನಾಗರಾಜ ಆ ಓಟವನ್ನು ಕಂಡುಕೊಳ್ತಾ ಇದ್ದಾರೆ. ಇದೇ ರೀತಿ ಬಿರುಸಿನ ಆಟ ಬಂದರೆ ಮಾತ್ರ ಜಾನ್ಸನ್ಗೆ ವಿಜಯ ಖಚಿತ, ಇಲ್ಲದಿದ್ರೆ ಆರ್ಯ ಚಾಲೆಂಜರ್ಸ್ ಅಂಕ ಪಟ್ಟಲೆ ಅಂಕ ಪಡಿತಾರೆ. ಮತ್ತೆ ಮಾರ್ಕ್ ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇದೆ, ಕ್ಯಾಚ್ ಆಗುವ ಸಾಧ್ಯತೆ. 1, 2, 3 ಜನ ಬಂದ್ರು. ಅಂತಿಮವಾಗಿ ಸ್ವಸ್ತಿ ಖುದ್ದಾರಿ ನೆಲಕ್ಕೆ ಉರ್ತಾ ಇದೆ. ಮನೆಯೊಂದು 3 ಬಾಗಿಲು. ಅಂತಿಮವಾಗಿ ಸ್ವಸ್ತಿಕ್ ಬಾಗಿಲು ಬಂದ್ ಆಗ್ತಾ ಇದೆ. ಮೊದಲ ಹುದ್ದರನ್ನು ಕಳ್ಕೊಳ್ತಾ ಇದೆ ಜಾನ್ಸನ್. ರವಿ ಹೆಗ್ಡೆ ಮಾಲಕತ್ವದ ತಂಡ, ರಾಜ ಸಾಲಿಗ್ರಾಮ್ ಇಲ್ಲದ ತಂಡ ಈ ಪಂದ್ಯವನ್ನು ಆಡ್ತಾ ಇದೆ. ಅಂಕಣ ಒಳಭಾಗದಲ್ಲಿ ಹೊಸ ದಾಡಿಗನ ಪ್ರವೇಶವನ್ನು ಕಾಡ್ತಾ ಇದೆ ಅಭಿ ಯಾನೆ ಪಣ, ಕೋಟದ ಯುವ ಆಟಗಾರ. ಪ್ರತಿ ಓವರ್ಗೆ 10-11 ಓಟ ಗಳಿಸಲೇಬೇಕಾದ ಅನಿವಾರ್ಯತೆಯಲ್ಲಿ ಜಾನ್ಸನ್. ಕೊನೆಯ ಬಾರಿಗೆ ಮಾರ್ಕ್ ಸರ್ದ ಮೊತ್ತ 8. ಸ್ವಲ್ಪ ಕ್ಷೇತ್ರಕ್ಷ ಬದಲಾವಣೆಯನ್ನು ಮಾಡಿಕೊಳ್ತಾ ಇದೆ. ಕ್ಷೇತ್ರಕ್ಕೆ ವಿಭಾಗದತ್ತ ಹಾಗೂ ಡೀಪ್ ಸ್ಕ್ವೇರ್ ವಿಭಾಗ ಕ್ಷೇತ್ರಕ್ಷ ಮಿಡ್ ವಿಕೆಟ್ ವಿಭಾಗದತ್ತ ಸ್ವಲ್ಪ ಅದರಲ್ಲೂ ಬದಲಾವಣೆ. ಮತ್ತೆ ಮಾರ್ಕ್ ಬಹಳಷ್ಟು ಉತ್ತಮ ಇನ್ ಸ್ವಿಂಗ್ ಆರ್ಡ್ ಅಲವಾರಿ ಅತ್ಯುತ್ತಮ ಎಸೆತ. ಓವರ್ ನ ಮುಕ್ತಾಯ, ಮುಕ್ತಾಯದ ಓವರ್ಗಳ ಸಂಖ್ಯೆ 1. ದ ಕಾಪಿಂಗ್ ಶುವ 1, ನಂಬರ್ 1 ಸ್ಕೋರ್ 8-1, 8-1.
ಆಗ ತೆರನ ಧಾರಣೆ ಹನ್ನೊಂದು ಪ್ರಸ್ತುತ ಧಾರಣೆ ಎಂಟು ಬಹಳ ಸಮಯದ ನಂತರ ಈ ಕ್ರೀಡಾ ರಚನೆ ಮೊದಲ ಪದ ಈ ಅಂಕಣದಲ್ಲಿ ಸಾಗ್ತಾ ಇದೆ ಹೊಸ ಎಸಗಾರ ಪರಿಚಯ ಅಂಕಣ ಕಂಡುಕೊಳ್ತಾ ಇದೆ ರೀತು ಆಲ್ರೌಂಡರ್ ರೀತು ಎಸಗಾರಿಕೆ ಭಾಗದಲ್ಲಿ ಸರ್ವಾಡಿಗೆ ಕ್ಷೇತ್ರ ರಕ್ಷಣೆ ಬದಲಾವಣೆಯನ್ನು ಮಾಡಿಕೊಳ್ತಾ ಇದೆ ಆದಷ್ಟು ಶೀಘ್ರ ಪಂದ್ಯ ಮುಂದುವರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾವೆ ನಿರ್ಣಾಯಕರು ಸ್ವಲ್ಪ ಟೈಮ್ ಬಗ್ಗೆ ಅಲರ್ಟ್ ಆಗಿ ಆಟಗಾರ ಪುಷ್ ಮಾಡಬೇಕು ಸ್ವರೂಪ್ ತೀರ್ಥಹಳ್ಳಿ ಮುಖ್ಯ ನಿರ್ಣಯಕ್ಕೆ ಸ್ವಲ್ಪ ಮಟ್ಟಿಗೆ ತಲೆಬೇನೆ ಇದೆ ಕೂಡ ಕ್ರಿಕ್ಸೇ ಹೊಸ ಕ್ಯಾಮರಾವನ್ನು ಅವರ ತಲೆಯ ಮೇಲೆ ಜೋಡಿಸಿದ್ದಾರೆ ಇತನ್ಮಧ್ಯೆ ಸಚಿನ್ ಮಹಾದೇವ ಇನ್ನಿಂಗ್ಸ್ ಮುಕ್ತಾಯವಾಗ್ತಾ ಇದೆ ಸ್ವಲ್ಪ ಶಾಡೆಗೆ ಬಿದ್ದ ಚೆಂಡು ರಿವರ್ಸ್ ಶಾಟ್ ಬಹಳ ಪ್ರಯತ್ನ ಮಾಡಿದ್ರು ಇತನ್ಮಧ್ಯೆ ಹುದ್ದರಿ ಆಘಾತವನ್ನು ಕಂಡುಕೊಳ್ತಾ ಇದೆ ಸಚಿನ್ ಹುದ್ದರಿ ಪತನ ವಿಕೆಟ್ ನಂಬರ್ ಎರಡನ್ನು ಕಳ್ಕೊಳ್ತಾ ಇದೆ ಜಾನ್ಸನ್ ರೀತು ಯಶಸ್ಸನ್ನ ಕಂಡುಕೊಳ್ತಾ ಇದ್ದಾರೆ ಈ ಪದ ನಿರ್ಣಾಯಕರಾಗಿ ಬಂದರೆ ಸ್ವರೂಪ್ ತೀರ್ಥಹಳ್ಳಿ ನದಡಿಯಲ್ಲಿ ರಘು ಕಡೂರು ಕ್ರಿಕ್ಸ್ ಈ ಪಂದ್ಯದ ನೇರ ಲೈವ್ ಅನ್ನ ಮಾಡ್ತಾ ಇದೆ ಹೊಸ ಹೊಸ ಅನ್ವೇಷಣೆಯಲ್ಲಿ ಕ್ರಿಕ್ಸೆ ಈ ಪಂದ್ಯದಲ್ಲಿ ಕೂಡ ನಿರ್ಣಾಯಕ ಸ್ವರೂಪ್ ತೀರ್ಥಹಳ್ಳಿಯ ತಲೆ ಮೇಲೆ ವಿಶಿಷ್ಟ ಕ್ಯಾಮರಾವನ್ನು ಕೂಡ ಲಗತ್ತಿಸಿದ ಕೂಡ ಈ ಹಿಂದೆ ಪಾಂಚಜನ್ಯ ಪಂದ್ಯದ ಮೊದಲ ಬಾರಿಗೆ ಈ ರೀತಿ ಅನ್ವೇಷಣೆಯನ್ನು ಮಾಡಿತ್ತು ಕೂಡ ಹೊಸ ದಾಂಡಿಗ ರಂಜಿ ಎಂಟಕ್ಕೆ ಎರಡು ಬಹಳ ಸುತ್ತ ಮತ್ತೆ ಸತಾ ಇನ್ ಸ್ವಿಂಗ್ ಡೆಲಿವರಿ ಓಟಗಳು ಬರ್ತಾ ಇಲ್ಲ ಡಾಟೆಡ್ ಡೆಲಿವರಿ ಅಂಕಿ ಅಂಶ ಪಟ್ಟಿಯನ್ನು ಕಂಡುಕೊಳ್ತಾ ಇದೆ ನ್ಯೂಸ್ ಸೆಲ್ ಡಾಟ್ ಕಾಮ್ ಅರ್ಪಿಸ್ತಾ ಇದೆ ಈ ಒಂದು ಪಂದ್ಯಕೂಟ ಕುಂದಾಪುರ ಟ್ರೋಫಿ ಮತ್ತೆ ಉದ್ದರ ಆಘಾತವನ್ನು ಕಾಡ್ತಾ ವಿಕೆಟ್ ನಂಬರ್ ಮೂರು ಎಂಟಕ್ಕೆ ಮೂರು ನಿರ್ಣಾಯಕ ಔಟ್ ನೀಡುವ ಮೊದಲಾಗಿ ಆಟಗಾರ ವಾಪಸ್ ಕಂಡುಕೊಳ್ತಾ ಇದೆ ಅಂಕಣ ಒಳಭಾಗದಲ್ಲಿ ಹೊಸ ದಾಣಿಗೆನ ಸೇರ್ಪಡೆಯನ್ನು ಕಾಡ್ತಾ ಇದೆ ಅಶ್ವೇಕ್ ದೇವಾದಿಗ ಬಹಳ ಶುದ್ಧಮತ ಆಡಳಿತ ಅಶ್ವಿಕ್ ದಾಡಿನ ಮುಖೇನವಾಗಿ ಅಂತಿಮ ಹಂತದಲ್ಲಿ ಹುದ್ದರಿಯ ಪತನ ಕಾಡ್ತಾ ಇದೆ ಅಶ್ವಿಕ್ ಇನ್ನಿಂಗ್ಸ್ ಮುಕ್ತಾಯವಾಗ್ತಾ ಇದೆ ಅತ್ಯುತ್ತಮ ಕ್ಯಾಚ್ ಅನ್ನ ಪಡ್ಕೊಂಡ್ರು ಕೂಡ ಅತ್ಯುತ್ತಮ ಆಡತ ಅಶ್ವಿಕ್ ದೇವಾಡಿಗ ದಾಖಲಿಸಿದ್ರು ನಿನ್ನೆ ದಿನದಲ್ಲಿ ನ್ಯಾಷನ ಪುರುಷಿಯ ರನ್ ಔಟ್ ಸ್ವಲ್ಪ ಬಹಳಷ್ಟಿಗೆ ಯಶಸ್ಸನ್ನ ಕಂಡಿತ್ತು ಕೂಡ ಬಹಳಷ್ಟು ಟ್ರೋಲ್ ಆಗಿತ್ತು ಇವತ್ತಿನ ದಿನ ಕುಮಾರ್ ದೇವಾಡಿಗ ಮಯೂರದ ಕುಮಾರ್ ಒಂದು ಅತ್ಯುತ್ತಮ ರನ್ಔಟ್ ಮಾಡಿದ್ರು ಒಂದು ಅತ್ಯುತ್ತಮ ಕ್ಯಾಚ್ ಅನ್ನು ಪಡೆದಿದ್ರು ಬಹುಶಃ ಕೆಲವು ನಿಮಿಷಗಳ ಕಾಲ ಆ ಒಂದು ಹಂತದ ಟ್ರೋಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಜಾಮ್ ಮಾಡಿತ್ತು ಕೂಡ ಕುಮಾರ್ ದೇವಾಡಿಗ ಅಂಕಣ ಒಳಭಾಗದಲ್ಲಿ ಗಜಪಡೆ ಎಂಟ್ರಿ ಪಡ್ತಾ ಇದೆ ವಿಘ್ನೇಶ
ವಿಘು ಅಂಕಣ ಒಳಭಾಗವನ್ನು ಕಂಡುಕೊಳ್ತಾ ಇದ್ದಾರೆ. ಕಳೆದ ಬಾರಿಯ ಜಿಪಿಎಲ್ ನಲ್ಲಿ ಅತ್ಯುತ್ತಮ ಆಟವನ್ನು ಆಡಿದಂತ ವಿಘು ಈ ಬಾರಿ ಕೊಂದಾಪುರ ಟ್ರೋಫಿಯಲ್ಲಿ ಅದಾವ ರೀತಿ ಆಟವನ್ನು ತೋರ್ಪಡಿಸ್ತಾರೆ ನೋಡಬೇಕಾಗಿದೆ. ವಿಘು ಅನ್ನೋ ಬಿಗ್ ಇನ್ನಿಂಗ್ಸ್ ಬರಬೇಕಾಗಿದೆ. ಉತ್ತಮ ರೀತಿ ಎಸ್ಸತ್ತ ಫಸ್ಟ್ ಸ್ಲಿಪ್ ವಿಭಾಗದಲ್ಲಿ ಜಾರಿ ಬಿಟ್ಟರು. ಒಂದು ಓಟದ ಹೆಚ್ಚುವರಿ ಸೇರ್ಪಡೆ, ಎರಡನೇ ಓಟ ಪೂರೈಸುವ ಪ್ರಯತ್ನ ಪೂರೈಕೆಯೋ ಕೂಡ. ಆಳ್ವಾಸ್ ಪರವಾಗಿ ಬಹಳಷ್ಟು ಪಂದ್ಯ ಆಡಿದ ಅನುಭವಿ ಆಟಗಾರ ವಿಘಿ ಈಗ ಜಾನ್ಸನ್ ಪರವಾಗಿ ಪಂದ್ಯ ಆಟವನ್ನು ಆಡ್ತಾ ಇದ್ದಾನೆ. ಎರಡು ಓಟದ ಹೆಚ್ಚುವರಿಯ ಸೇರ್ಪಡೆ ತರದ ಮೊತ್ತ ದಶಕದ ಪೂರೈಕೆ ಕಾಡ್ತಾ ಇದೆ. ಹತ್ತು ದಶಕದ ಸಾಧನೆ, ಎರಡಕ್ಕೆ ಮೊತ್ತ ಹತ್ತಕ್ಕೆ ನಾಲ್ಕು ವಿಕೆಟ್ ಕಳ್ಕೊಂಡಿದೆ. ಉತ್ತಮ ರೀತಿಯ ಸತ ತಟ್ಟಿ ಮುಟ್ಟಿ ಓಟವನ್ನು ದಾಖಲಾಗ್ತಾ ಇದೆ. ಒಂದು ಓಟದ ಹೆಚ್ಚುವರಿಯ ಸೇರ್ಪಡೆ, ಎರಡನೇ ಓಟ ಪೂರೈಸದ ಪ್ರಯತ್ನ ಬಿಗ್ಗಿ ಬಹಳಷ್ಟು ಉತ್ತಮ ರೀತಿಯಾಗಿ ಓಟವನ್ನು ದಾಖಲಿಸ್ತಾ ಇದ್ದಾನೆ. ತಡೆದ ಮೊತ್ತ ಹನ್ನೆರಡು, ಮುಕ್ತಾಯ ಕಳೆದ ಓವರ್ಗಳ ಸಂಖ್ಯೆ ಎರಡು. ಕಾಪ್ಲಿಶ್ ನಂಬರ್ ಟೂ ಸ್ಕೋರ್ 12-4 ಹನ್ನೆರಡಕ್ಕೆ ನಾಲ್ಕು. ಬಹಳಷ್ಟು ಉತ್ತಮ ರೀತಿಯ ಒಂದು ಆರ ಹಂತದ ಬ್ಯಾಟಿಂಗ್ ಅನ್ನ ಕಾದಿರಿಸಿಕೊಳ್ತಾ ಇದ್ದಾನೆ ವಿಗ್ಗಿ. ಅದಕ್ಕೆ ಸರಿಯಾಗಿ ಪಾಡ ಆದ ರೀತಿ ಆಟವನ್ನು ಆಡ್ತಾರಂತ ನೋಡಬೇಕಾಗಿದೆ. ಅಭಿಕೋಟ ಇನ್ನು 41 ಓಟದ ಅವಶ್ಯಕತೆ ಉಳಿದ 18 ಚೆಂಡುಗಳ ಮುಂದೆ. ಪ್ರತಿ ಓವರ್ಗೆ 14 ಓಟ ಗಳಿಸಲೇಬೇಕಾದ ಅನಿವಾರ್ಯತೆ ಇದೆ. ಪ್ರತಿ ಓವರ್ಗೆ ಭರ್ಜರಿ ಎರಡೆರಡು ಸಿಕ್ಸರ್ಗಳು ಹೊಡೆಯುವ ಅವಶ್ಯಕತೆ ಇದೆ. ಮತ್ತೆ ಎಸಕಾರಕ್ಕೆ ಭಾಗದಲ್ಲಿ ಬದಲಾವಣೆ ತರ್ತಾ ಇದೆ. ರೀತಿ ರಿತಿಕ್ ಅಬ್ಬಿಗೆ ಈ ಬಾರಿ ಎಸೆತ ಚೆಂಡು ತಟ್ಟಿ ಮುಟ್ಟು ಓಡುವ ಪ್ರಯತ್ನ ಸಫಲತೆಯನ್ನು ಕಾಣ್ತಾ ಇಲ್ಲ. ಓಟಗಳು ಕೂಡ ಬರ್ತಾ ಇಲ್ಲ. ಚುಕ್ಕೆ ಎಸೆತ ಡಾಟ್ ಡಲಬಾರಿ ಕುಂದಾಪುರ ಟ್ರೋಫಿಗಾಗಿ ಸಾಗ್ತಾ ಇದೆ. ಮೂರು ದಿವಸಗಳ ಕ್ರಿಕೆಟ್ ಹಬ್ಬ, ಕ್ರಿಕೆಟ್ ಜಾತ್ರೆ, ಕ್ರಿಕೆಟ್ ಕಲಾಪ, ಕ್ರಿಕೆಟ್ ಹಂಗಾಮ. ಕುಂದಾಪುರದ ಗಾಂಧಿ ಮೈದಾನದಲ್ಲಿ ಕ್ರಿಕೆಟಿನ ಕಾಶಿಯಲ್ಲಿ ಮತ್ತೊಂದು ವೈಭವೋಪೇತ ಪದಕೂಟ ಮಧುವಣಗಿತ್ತಿಯಂತೆ ಶೃಂಗರಿಸ್ತಾ ಇದೆ. ಕುಂದಾಪುರದ ಗಾಂಧಿ ಮೈದಾನ ಬ್ಯಾನರ್ ಮುಖೇನ ಮುಂದೆ ಹೋಗಿ ಆಡುವಂತ ಪ್ರಯತ್ನ ಸಫಲತೆಯನ್ನು ಕಾಣ್ತಾ ಇಲ್ಲ. ಗುಟ್ಟುಗಳ ಹಿಂದೆ ಜೈ ಕರ್ನಾಟಕದ ಮಾರ್ಕ್, ಎದುರಾಳಿಗಳ ಮೇಲೆ ಈಗಾಗಲೇ ಮಾರ್ಕ್ ಅನ್ನು ಮಾಡಿದ್ದಾರೆ ಕೂಡ. ಶಾರ್ಟ್ ಆಗಿ ಬಿದ್ದ ಚೆಂಡು ಬಹಳಷ್ಟು ಮತ್ತೆ ಹೊಡೆತ ಕವರ್ಸ್ ಆಗಿದ್ದಾರೆ. ಅಭಿ ಯಾನೆ ಪಾಣನ ಆಟ ಆರ ಅಷ್ಟೋತ್ತಮ ಒಂದು ಕ್ಷೇತ್ರ ರಕ್ಷಣೆಯನ್ನ ಕಂಡುಕೊಳ್ತಾ ಇದ್ದಾನೆ ನವೀನ. ಈ ಪಂದ್ಯದ ವಿಜೇತ ತಂಡ ಲಕ್ಕಿ ಸ್ಟಾರ್ ಕೋಡಿಯನ್ನು ಎದುರಿಸಲಿಕ್ಕಿದೆ. ಬಹಳ ಶುತ್ತ ಮತ್ತೆ ಎಸೆತ ಓಟಗಳು ಬರ್ತಾ ಇಲ್ಲ. ಟಾಟ್ ಹೆಡ್ ಡೆಲವರಿ ಮತ್ತೆ ಎಸೆಗಾರಿಕೆ ಬಾಯದಲ್ಲಿ ರೇತೆ ಕ್ವಾರ್ಟರ್ ಫೈನಲ್ ಪ್ರವೇಶ ಮಾಡಿದ ಎಲ್ಲಾ ತಂಡಗಳು ಗಮನಿಸಿ ಇವತ್ತೇ ಅದರ ಚೀಟಿಯನ್ನು ಹಾಕಲಾಗ್ತದೆ. ದಯಮಾಡಿ ಗಮನಿಸಿ, ಕ್ವಾರ್ಟರ್ ಫೈನಲ್ ಪ್ರವೇಶ ಮಾಡಿದ ಈ ಮುಂಚಿನ ಎಲ್ಲಾ ತಂಡಗಳು ಕೂಡ ಗಮನಿಸಬೇಕು.
ಐದು ಗಂಟೆ ತರುವಾಯ ಚೀಟಿಯನ್ನು ಹಾಕಲಾಗ್ತದೆ. ಎಲ್ಲರೂ ಕೂಡ ಇಲ್ಲೇ ಇರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದಾವೆ. ಮತ್ತೆ ರತಿಕ್ ಅಭಿಗೆ ಶಾರ್ಟ್ ಆಗಿ ಬಿದ್ದ ಚೆಂಡು ಪಾಯಿಂಟ್ ಮತ್ತು ಗಲ್ಲಿ ನಡುವೆ ತೂರಿದ್ದಾರೆ. ಒಂದು ಓಟದ ಹೆಚ್ಚುವರಿಯ ಸೇರ್ಪಡೆ ಕೂಡ ಮುಕ್ತಾಯ. ಕಳೆದ ಓವರ್ಗಳ ಸಂಖ್ಯೆ ಮೂರದ ಕಾಪ್ರಿ ಶೋವ ನಂಬರ್ ತ್ರೀ. ಹದಿನೇಳು ಮೂರು ಓವರ್ಗಳ ಮುಕ್ತಾಯಕ್ಕೆ ಹದಿನೇಳು. ಇನ್ನು ಕೂಡ ಮೂವತ್ತಾರು ಓಟದ ಅವಶ್ಯಕತೆ ಉಳಿದ ಎರಡು ಓವರ್ಗಳ ಮುಂದೆ. ಹನ್ನೆರಡು ಎಸತ ಮೂವತ್ತಾರು ಓಟದ ಅವಶ್ಯಕತೆ. ಹನ್ನೆರಡು ಚೆಂಡು ಆರು ಸಿಕ್ಸ್ ಸಿಂಪಲ್ ಲೆಕ್ಕಾಚಾರ ಲೆಕ್ಕಾಚಾರ ವರ್ಕೌಟ್ ಆದರೆ ಜಾನ್ಸ ಜಯ ಇಲ್ಲದಿದ್ದ ಆರ್ಯ ಚಾಲೆಂಜರ್ಸ್ ಪಾರ್ಕೂರ್ ಅಂಕಿಅಂಶ ಪಟೇಲ ಅಂಕಿಯನ್ನು ಪಡೆಯುತ್ತದೆ ಕೂಡ. ಮತ್ತೆ ಸಕರ್ಕ ಭಾಗದಲ್ಲಿ ಮಾರ್ಕ್ ಈ ಪದ ವಿಜಯದ ತಂಡ ಇಮಿಡಿಯೇಟ್ ಆಗಿ ಟಾಸ್ಕ್ ರೆಡಿಯಿರಬೇಕು. ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇದೆ. ತನ್ಮೂಲಕ ಅಭಿನಿಂಗ್ಸ್ ಮುಕ್ತಾಯವನ್ನು ಕಂಡುಕೊಳ್ತಾ ಇದೆ. ಈ ಒಂದು ಪಂದ್ಯದ ವಿಜೇತ ತಂಡ ಲಕ್ಕಿ ಸ್ಟಾರ್ ಕೋಡಿ ಎದುರಿಸ್ತಾ ಇದೆ. ಲಕ್ಕಿ ಸ್ಟಾರ್ ಕೋಡಿಯ ಕ್ಯಾಪ್ಟನ್ ರೆಡಿ ಇದ್ದಾರೆ. ಹೊಸ ಆಟಗಾರರ ಪರಿಚಯ ಕಂಡುಕೊಳ್ತಾ ಇದೆ. ಸಚಿನ್ ಜಾನ್ಸನ್ ಪರವಾಗಿ ಬೃಹತ್ ಮೊತ್ತವನ್ನ ಬೆಂಬತ್ತುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಜಾನ್ಸನ್ ಕುಂದಾಪುರ. ಬಹುಶಃ 53 ಓಟವೇ ಅವರಿಗೆ ಬೃಹತ್ ಮೊತ್ತ, ಅದೇ ಮುಳುವಾಗ್ತಾ ಇದೆ ಕೂಡ. 40-45 ಮೊತ್ತವಾಗಿದೆ. ಬಹುಶಃ ಪಂದ್ಯ ಕುತೂಹಲಕಾರಿಯಾಗಿ ಸಾಕ್ತಾ ಇತ್ತು, ಆದರೆ ಇದು ಒನ್ ಸೈಡೆಡ್ ಮ್ಯಾಚ್ ಆಗ್ತಾ ಇದೆ. ಏಕಪಕ್ಷೀಯ ಪಂದ್ಯ. ಸಚಿನ್ ಸ್ಟ್ರೈಕರ್ನಲ್ಲಿ ವೈಟ್ ಬಾಲ್ ಅಗಲವಾದ ತಯಸತ ಒಂದು ಓಟದ ಹೆಚ್ಚುವರಿಯ ಸೇರ್ಪಡೆ ಕೂಡ. ಮತ್ತೆ ಮಾರ್ಕ್ ಸತತ ಚುಕ್ಕೆ ಎಸೆತವನ್ನು ಎಸಿತಾ ಇದ್ದಾನೆ ಮಾರ್ಕ್. ಪಂದ್ಯಾಟದ ಸಮಯದ ಸಮಯಕ್ಕೆ ಹಿಡಿತವನ್ನ ಸ್ಥಾಪಿಸ್ತಾ ಇದೆ ಆರ್ಯ ಚಾಲೆಂಜರ್ಸ್. ಸ್ಲೋವರ್ ಡೆಲಿವರಿ ಬಹಳ ಶುದ್ಧ ಮರುತ್ತೆ ವೇರಿಯೇಷನ್ ಡೆಲಿವರಿ. ಮತ್ತೆ ಮಾರ್ಕ್ ರಾಜ್ಯದ ಪ್ರತಿಷ್ಠಿತ ತಂಡ ಜೈ ಕರ್ನಾಟಕದ ಪ್ರಮುಖ ಆಟಗಾರ ಕೂಡ ಮಾರ್ಕ್ ಮಾರ್ಕ್ ಮಹೇಶ. ವೈಟ್ ಬಾಲ್ ಸಂಜೆ ಹೊತ್ತಿನಲ್ಲಿಯೂ ಕೂಡ ಸಪೋರ್ಟಿಂಗ್ ನಿರ್ಣಾಯಕರಿಗೆ ಯೋಗ ಯೋಗ. ಬಹಳ ಶುದ್ಧ ಮತ್ತು ಹೊಡೆತ ಒಂದು ಓಟದ ಹೆಚ್ಚುವರಿ ಸೇರ್ಪಡೆ. ಅಷ್ಟೊತ್ತ ಬ್ಯಾಕಪ್ ಕೂಡ ನವೀನ. ಚಾಲೆಂಜ್ ನವೀನ ಸ್ವಲ್ಪ ಮಟ್ಟಿಗೆ ಜೆ ಸಿ ಬಿ ವರ್ಕ್ ಮಾಡ್ತಾ ಇದ್ದಾನೆ. ಮತ್ತೆ ಮಾರ್ಕ್ ಮತ್ತೆ ವೈಟ್ ಬಾಲ್ ಈ ಒಂದು ಓವರ್ನ ಮೂರನೇ ಆಕ್ರಮ ಎಸೆತ. ಸಡಿಲಾದಂತಹ ನಿರ್ಣಾಯಕರ ಕೈ ಸ್ವಲ್ಪ ವಿಶಾಲವಾಗ್ತಾ ಇದೆ.
ಉತ್ತಮ ರೀತಿಯ ಸತ ಮತ್ತೆ ಡಾಟರ್ ಡೆಲವಾರಿ ಗೆಲುವಿನ ಸನಿಹ ಬರ್ತಾ ಇದೆ. ಆರ್ಯೋ ಚಾಲೆಂಜರ್ಸ್ ಆದ ಶೀಘ್ರ ವಿಜೇತ ತಂಡದ ನಾಯಕ ಟಾಸ್ಗೆ ಬರಬೇಕು. ಲಕ್ಕಿ ಸ್ಟಾರ್ ಕೋಡಿ ಕ್ಯಾಪ್ಟನ್ ಕಾಯ್ತಾ ಇದ್ದಾರೆ. ಶಾರ್ಟ್ ಆಗಿ ಬಿದ್ದ ಚಡ್ಡಿ ಯಾವುದೇ ರೀತಿ ಓಟಗಳ ಅವಕಾಶಗಳ ಕಾಣ್ತಾ ಇಲ್ಲ. ಓವರ್ನ ಮುಕ್ತಾಯ ಮುಕ್ತಾಯ ಓವರ್ಗಳ ಸಂಖ್ಯೆ ನಾಲ್ಕು ದ ಕಾಪ್ಲಿಶ್ ಓವರ್ ನಂಬರ್ ಫೋರ್ 22 ಅಂತಿಮ ಒಂದು ಓವರ್ 31 ಓಟದ ಅವಶ್ಯಕತೆ. ಗೆಲುವಿನ ಸೈನ್ಯದಲ್ಲಿ ಆರ್ಯ ಸೋಲಿನ ಕದವನ್ನ ತಟ್ಟುವ ಪ್ರಯತ್ನದಲ್ಲಿ ಜಾನ್ಸನ್ newsell.com ಅರ್ಪಿಸ್ತಾ ಇದೆ ಕುಂದಾಪುರ ಟ್ರೋಫಿ. ಕುಂದಾಪುರದ ಪ್ರತಿಷ್ಠಿತ ಸಂಸ್ಥೆಯ ಆಶ್ರಯದಲ್ಲಿ ಈ ಪಂದ್ಯಕೂಟ ಇಲ್ಲಿ ಸಾಗ್ತಾ ಇದೆ. ಕುಂದಾಪುರದ ಪ್ರತಿಷ್ಠಿತ ಮೊಬೈಲ್ ಮಳಿಗೆ ಕೂಡ newsell.com ಕ್ರಿಕೆಟ್ ಆಟಗಾರಿಗೆ ವಿಶೇಷ ಕೊಡುಗೆ ಇರ್ತದೆ. ಅಲ್ತಾಫ್ ಕೋಡಿ ಮುಖೇನ ಈ ಒಂದು ಪಂದ್ಯಾಟಕ್ಕೆ ಭಾಗವಹಿಸಿ ಸೆಲ್ಫಿ ತೆಗೆದುಕೊಂಡು ಮೊಬೈಲ್ newsell.com ಹೋದ್ರೆ ಅಲ್ಲಿ ನಿಮಗೆ ವಿಶೇಷವಾದಂತಹ ಆಫರ್ ಕೊಡ್ತಾರೆ. ಬಹಳಷ್ಟು ತುಂಬ ಹೊಡೆತ ಕೊನೆ ಹಂತದಲ್ಲಿ ವಿಜ್ಞ ದಾಂಡನ ಅರ್ಥನಗಲಿಕ್ಕೆ ಆರಮಾನ ಕಾಣ್ತಾ ಇದೆ. ಸಮಯ ಕಳೀತಾ ಇದೆ. ಇದು ಸ್ವಲ್ಪ ಲೇಟ್ ಎಂಟ್ರಿ ಆಗ್ತಾ ಇದೆ. ವಿಜ್ಞಿ ಮಂಗಳೂರಿನ ಜಿಪಿಎಲ್ ನಲ್ಲಿ ಕಳೆದ ಬಾರಿಯ ಸರಣಿಯ ಶ್ರೇಷ್ಠ ಆಟಗಾರ ಪಡೆದಂತಹ ಬಿಗ್ಗೆ ನಮ್ಮ ಕೋಟ್ಯಾಕ್ಷ ಮೂಲದ ಆಟಗಾರ ಆಳ್ವಾಸ್ ಆಟಗಾರ ಕೂಡ ಕೊನೆಯ ಹಂತದಲ್ಲಿ ಸಿಡಿತಾ ಇದ್ದಾನೆ. ಆದರೆ ಸಿಡಿತ ಲೇಟ್ ಆಗ್ತಾ ಇದೆ. ಬಹಳ ಶುದ್ಧ ಮರಿತೆ ಒಂದು ಕಾರ್ ಮತ್ತೆ ಚಾಲೆಂಜಿನ ಒಂದು ಜೆಸಿಬಿ ವರ್ಕ್ ಆಗ್ತಾ ಇದೆ. ನವೀನ ಇವತ್ತು ಬಹಳಷ್ಟು ಉತ್ತಮ ರೀತಿ ಒಂದು ಕ್ಷೇತ್ರ ರಕ್ಷಣೆ ಮಾಡ್ತಾ ಇದ್ದಾನೆ. ಚಾಲೆಂಜ್ ಅಭಿಮಾನಿಗಳೆಲ್ಲ ಖುಷಿಯಲ್ಲೇ ಇದ್ದಾರೆ. ಅಂಕಣ ಒಳಭಾಗದಲ್ಲಿ ಹೊಸದಾಣಿಗೆನ ಸೇರ್ಪಡೆ ಗುರು ವಿಗ್ಗಿ ವಾಪಸ್ ಆಗ್ತಿಯನ್ನ ಕಂಡುಕೊಳ್ತಾ ಇದ್ದಾನೆ. ನಾಳೆಯ ದಿನ ಬಹುತೇಕ ಕ್ವಾರ್ಟರ್ ಫೈನಲ್ಗಳು ಇಲ್ಲಿ ಆರಂಭವನ್ನು ಕಂಡುಕೊಳ್ಳಿಕ್ಕಿದೆ. ರಾಜ್ಯದ ಪ್ರತಿಷ್ಠಿತ ಆಟಗಾರರೆಲ್ಲ ನಾಳೆಯ ದಿನದಲ್ಲಿ ಮತ್ತೆ ಮೇಳೈಸಲಿಕ್ಕಿದ್ದಾರೆ. ಅಶ್ರಫ್ ಕಾರ್ಸ್ ಅವರು ಆಗಮಿಸಿ ಅವರಿಗೆ ಹೃತ್ಪೂರ್ವಕ ಸ್ವಾಗತದೊಂದಿಗೆ ಅವರಿಗೆ ಪುಷ್ಪ ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಅಲ್ತಾಫ್ ಕೋಡಿ ಅವರು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತದೆ. ಈ ಪಂದ್ಯಾಟದ ಪ್ರಮುಖ ಸಂಘಟಕ ಕೂಡ ಅಲ್ತಾಫ್ ಕೋಡಿ. ಶಾರ್ಟ್ ಆಗಿ ಬಿದ್ದ ಚೆಂಡು ಅಂತಿಮ ಹಂತದಲ್ಲಿ ಒಂದು ಕ್ಯಾಚ್ ನೀಡ್ತಾ ಇದ್ದಾರೆ. ಮತ್ತೊಂದು ಹುದ್ದರೆ ಆಘಾತ ಜಾನ್ಸನ್ಗೆ. ಸುಮ್ಮಾ ದಾಖಲಿಸಿದ ಪ್ರತಿ ಸಿಕ್ಸರ್ಗೆ 500 ಕೊಡುಗೆಯನ್ನ ಅಭೂತ್ ಕೊಡಿ ನೀಡ್ತಾ ಇದ್ದಾರೆ. ಅಭೂತ್ ಹಾಗೂ ಮುನಾರ್ ಸಹೋದರರು ತಲಾ 500 ರೂಪಾಯಿನ ನೀಡ್ತಾ ಇದ್ದಾರೆ. ಒಟ್ಟು 1000 ಚುಮ್ಮಾ ಬೆಲೆ ಸಿಕ್ಸರ್ಗೆ 1000 ಐದು ಸಿಕ್ಸರ್ ಹೊಡೆದ ಚುಮ್ಮಾಗೆ 5000. ಅಭೂತ್ ರೆಡಿ ಇದ್ದಾರೆ, ಚುಮ್ಮ ಹೊಡಿಲಿಕ್ಕೆ ರೆಡಿ ಆಗ್ಬೇಕಷ್ಟೇ. ವೈಟ್ ಬಾಲ್ ಮುಂದಿನ ಪಂದ್ಯ ಲಕ್ಕಿ ಸ್ಟಾರ್ ಕೋಡಿ ವಾಸ ಸಾರಿಯ ಚಾಲೆಂಜರ್ಸ್ ಕ್ಯಾಪ್ಟನ್ ರೆಡಿ ಇರಬೇಕು ಟಾಸ್ಗೋಸ್ಕರ. ಬಹಳಷ್ಟು ಪ್ರಯತ್ನ ಚುಮ್ಮ ಮಾಡಿದ್ರು
ಸಿಕ್ಸರ್ ಹೊಡೆದ್ರೆ ಪ್ರತಿ ಸಿಕ್ಸರ್ಗೆ 1,000 ಚುಮ್ಮಾಗಿದೆ, ಅದನ್ನು ಪಡಿತಾ ನೋಡಬೇಕಾಗಿದೆ. ಮ್ಯಾಚ್ ಅಂತೂ ಕೈ ಬಿಟ್ಟಿದೆ, ಚುಮ್ಮ ಕೈ ಹಿಡಿತದಂತ ನೋಡಬೇಕಾಗಿದೆ. ಈತನ ಮಧ್ಯೆ ವಿಕೆಟ್ ಅನ್ನು ಬಿಟ್ಟು ಹೊಡೆಯುವ ಪ್ರಯತ್ನ ಮಾಡಿದ್ರು, ಚುಮ್ಮ ಔಟ್ ಆಗ್ತಾ ಇದ್ದಾನೆ. ಮತ್ತೆ ಎಸಗಾರಿಕೆ ಭಾಗದಲ್ಲಿ ಗೌರವ್ ಅಂಕಣ ಒಳಭಾಗದಲ್ಲಿ ಪುಂಡಲೀಕ, ಮತ್ತೆ ಗೌರವ್ ಎಸಗಾರಿಕೆ ಭಾಗದಲ್ಲಿ. ವೈಟ್ ಬಾಲ್, ಮುಂದಿನ ಪಂದ್ಯ ಆರ್ಯ ಚಾಲೆಂಜರ್ಸ್ ವರ್ಸಸ್ ಲಕ್ಕಿ ಸ್ಟಾರ್ ಕೊಡಿ. ಲಕ್ಕಿ ಸ್ಟಾರ್ ಕೊಡಿ, ಅಲ್ತಾಫ್ ಕೊಡಿ ದಾಖಲಿಸೋ ಪ್ರತಿ ಸಿಕ್ಸರ್ ಶರತ್ ಕುಂಬಾಶ್ 1,000 ಕೊಡುಗೆ ನೀಡ್ತಾರೆ. ಅದೇ ರೀತಿ ಅಬೂದ್ ಅವರು ದಾಖಲಿಸೋ ಪ್ರತಿ 2 ವಿಕೆಟ್ಗೆ 1,000. ಮುಂದಿನ ಪಂದ್ಯಕ್ಕಾಗಿ ಟಾಸ್ಕ್ಗಾಗಿ ಬರಬೇಕು ಆರ್ಯ ಚಾಲೆಂಜರ್ಸ್, ಟಾಸ್ಕ್ಗಾಗಿ ಬನ್ನಿ ಇಮಿಡಿಯೇಟ್. ಅದೇ ರೀತಿ ಮುಕ್ತಗೊಂಡ ಪಂದ್ಯದ ಪಂದ್ಯ ಶೇಷ ಪ್ರಶಸ್ತಿಯನ್ನ ಗೌರವ ಪಡಿಬೇಕು. ಗೌರವ್ ಮ್ಯಾನ್ ಆಫ್ ದಿ ಮ್ಯಾಚ್ ಗೋಷ್ಠಿ ಗೌರವ್. ಪ್ರತಿ ಮ್ಯಾನ್ ಆಫ್ ದಿ ಮ್ಯಾಚ್ಗೆ ಗೋಡೆ ಗಡಿಯಾರ, ಸಮಯ ನೋಡಿ ಪಂದ್ಯಕ್ಕೆ ಬನ್ನಿ. ಅಶ್ರಫ್ ಕಾರ್ಸ್ ಅವರು ಈ ಒಂದು ಮ್ಯಾನ್ ಆಫ್ ದಿ ಮ್ಯಾಚ್ ನೀಡಬೇಕು. ನಮ್ಮ ಪ್ರಶಸ್ತಿ ವಿತರಣಾ ವೇದಿಕೆ ಅಂತ ಅಶ್ರಫ್ ಕಾರ್ಸ್ ಅವರು ಬರಬೇಕು. ಅವರು ಈ ಒಂದು ಪ್ರಶಸ್ತಿಯನ್ನ ಗೌರವ್ ನೀಡಬೇಕು. ಗೌರವ್ ಆದಷ್ಟು ಶೀಘ್ರ ಗೌರವದಿಂದ ನಮ್ಮ ವೇದಿಕೆ ಅಂತ ಬರಬೇಕಾಗಿ ಕೇಳಿಕೊಳ್ತಾ ಇದ್ದಾವೆ. ಅದೇ ರೀತಿ ಟಾಸ್ಕ್ಗಾಗಿ ಬನ್ನಿ ಮಾರ್ಕ್ ಮಹೇಶ, ನಿಮ್ಮ ನಡೆ ನಮ್ಮ ಕಡೆ, ವೇಗವಾಗಿ ನಡೆಯೇ.